ನಮಸ್ಕಾರ ಸ್ನೇಹಿತರೆ, 14ನೇ ಅಕ್ಟೋಬರ್ 2020 ಕರೆಂಟ್ ಅಫೇರ್ಸ್ ತರಗತಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ತಮ್ಮಲ್ಲಿ ಯಾರಾದರೂ SDFDAಗೆ ಓದೋರಿದ್ದರೆ ಅನ್ಅಕಾಡೆಮಿಯಲ್ಲಿ ವಿಜಯ್ ಕೋರ್ಸ್ ಸ್ಟಾರ್ಟ್ ಆಗ್ತಿದೆ, 13ನೇ ಅಕ್ಟೋಬರ್ ಮಂಗಳವಾರದಂದು. ಸೊ ಇದಕ್ಕೆ ತಾವು ಎನ್ರೋಲ್ ಆಗಬಹುದು. ಅಥವಾ KS ಓದ್ತಾ ಇದ್ದರೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಮಾಧ್ಯಮದಲ್ಲಿ ಕೂಡ ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗ್ತದೆ. ಸೊ ಬುಧವಾರದಂದು ಕನ್ನಡ ಬ್ಯಾಚ್ ಕೋರ್ಸ್ ಅಂದರೆ 14ನೇ ಅಕ್ಟೋಬರ್, ಗುರುವಾರದಂದು ಇಂಗ್ಲೀಷ್ ಬ್ಯಾಚ್ ಕೋರ್ಸ್ ಅದು ಕೂಡ 15ನೇ ಅಕ್ಟೋಬರ್. ಓಕೆ, ಸೊ ಇಂಟ್ರೆಸ್ಟ್ ಇದ್ದಂಥವರು ಈ ಒಂದು ಕೋರ್ಸ್ಗಳಿಗೆ ಜಾಯ್ನ್ ಆಗ್ಬೋದು. ಸೊ ಜಾಯ್ನ್ ಆಗಬೇಕಾದ್ರೆ ನನ್ನ ರೆಫರಲ್ ಕೋಡ್ ಧ್ರುವ 10, DHRUVA 10 ಅನ್ನೋದನ್ನು ಯೂಸ್ ಮಾಡ್ಬೋದು. ನಮ್ಮಲ್ಲಿ ಡೈಲಿ ಚಾಂಪಿಯನ್ಶಿಪ್ ಎಕ್ಸಾಮ್ ಆಗ್ತಾ ಇದೆ. ಸೊ ಇದಕ್ಕೆ ಜಾಯ್ನ್ ಆಗಬೇಕು ಅಂತಂದರೆ ದಯವಿಟ್ಟು ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ. ಈ PDFನ್ನು ನಾವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಿರ್ತೀವಿ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ ಯಾವುದಪ್ಪ ಅಂತಂದರೆ ಅನ್ಅಕಾಡೆಮಿ KPSC ಕರೆಂಟ್ ಅಫೇರ್ಸ್ ಅಂತ ಹೇಳಿ. ಸೊ ತಾವು ಇನ್ನೂ ಜಾಯ್ನ್ ಆಗಿಲ್ಲ ಅಂತಂದರೆ ಇದಕ್ಕೆ ಜಾಯಿನ್ ಆಗಿ, ಸೊ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗುವಂತಹ ಎಲ್ಲ ನೋಟ್ಸ್ಗಳನ್ನು ನಾವಿಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ಸೊ ಇದು ಕರೆಂಟ್ ಅಫೇರ್ಸ್ಗೆ ಸೀಮಿತ ಆಗಿರುತ್ತೆ. ಓಕೆ, ಸೊ ಹಿಂದೆ ನಡೆದಂತಹ ಎಲ್ಲ ಕರೆಂಟ್ ಅಫೇರ್ಸ್ ತರಗತಿಗಳ ವಿಡಿಯೋ ಲಿಂಕಲ್ಲಿ ಸಿಗುತ್ತೆ ನಿಮಗೆ. ಅಲ್ಲಿ ಅದರ ನೋಟ್ಸ್ ಕೂಡ ನಾನು ಹಾಕಿರ್ತೀನಿ. ಸೊ ಕ್ಲಾಸಲ್ಲಿ ನಾನು ಏನು ಯೂಸ್ ಮಾಡಿರ್ತೀನಿ ಇದೇ ಆಲ್ಮೋಸ್ಟ್ ಸೇಮ್ ನೋಟ್ಸ್ ಅಲ್ಲಿ ನಿಮಗೆ ಸಿಗುತ್ತೆ. ಓಕೆ, ಸೊ ಇವತ್ತಿನ ಮೊದಲ ಒಂದು ಟಾಪಿಕನ್ನು ನೋಡೋಣ. ಸೊ ಮೊದಲ ಟಾಪಿಕ್ ಇವತ್ತು ಏನಪ್ಪ ಅಂತಂದರೆ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ರಾಷ್ಟ್ರೀಯ ಕಾಮಧೇನು ಆಯೋಗ ಕಾಮಧೇನು ದೀಪಾವಳಿ ಅಭಿಯಾನವನ್ನು ಪ್ರಾರಂಭಿಸಿದೆ. ಸೊ ಏನಿದು ಕಾಮಧೇನು ದೀಪಾವಳಿ ಅಭಿಯಾನ, ಸೊ ಏನಪ್ಪ ಇದು ಡಿಫ್ರೆಂಟ್ ಆಗಿದೆಲ್ಲ ಒಂಥರ ಅಂತ ನೋಡಿಕೊಂಡಾಗ ಏನಾಯಿತು, ಈಗ ಒಂದ್ಸರಿ ಗಣೇಶನ ಹಬ್ಬದ ಸಮಯದಲ್ಲಿ ಸರ್ಕಾರ ಏನು ಮಾಡಿತ್ತು, ಗೌಮ್ಯ ಗಣೇಶ ಅಭಿಯಾನ ಅಂತೇಳಿ ಶುರು ಮಾಡಿತ್ತು. ಸೊ ಇದರಿಂದ ಇದು ಇನ್ಸ್ಪೈರ್ ಆಗಿದೆ. ಸೊ ಏನಪ್ಪ ಇದು ಗೌಮ್ಯ ಗಣೇಶ ಅಭಿಯಾನ ಅಂತಂತಂದರೆ, ಈಗ ಗಣೇಶನ ಹಬ್ಬದ ಸಮಯದಲ್ಲಿ ನೋಡಿರ್ಬೋದು ನಾವೆಲ್ಲ ಗಣೇಶನ ಮೂರ್ತಿಯನ್ನು ಕೂಡಿಸ್ತೇವೆ. ಸೊ ಈ ಗಣೇಶನ ಮೂರ್ತಿ ಏನಾಗುತ್ತೆ, ಮಣ್ಣಿನಿಂದ ಮಾಡಿದ್ದಲ್ಲದೆ POPಯಿಂದ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದನೂ ಮಾಡಿದಂತಹ ಸಾಕಷ್ಟು ಮೂರ್ತಿಗಳು ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಈ ಮಾರ್ಕೆಟಲ್ಲಿ ಯೂಸ್ ಮಾಡೋಂತಹ ಏನು ಪೇಂಟ್ ಇರುತ್ತಲ್ಲ, ಈ ಪೇಂಟಲ್ಲಿ ಸೀಸದ ಅಂಶ ಹೆಚ್ಚಿರುತ್ತೆ. ಸೊ ಈ ಸೀಸದ ಅಂಶ ಇರುವಂತಹ ಪೇಂಟನ್ನು ಇದಕ್ಕೆ ಬಳದಿರೋದ್ರಿಂದ ಮತ್ತು ನಾವು ಗಣೇಶ ಮೂರ್ತಿಯನ್ನು ವಿಸರ್ಜಿಸೋದ್ರಿಂದ ಏನಾಗುತ್ತೆ, ಈ ಅಕ್ವಾಟಿಕ್ ಇಕೋಸಿಸ್ಟಮಲ್ಲಿ ಈ ಲೆಡ್ ಸೋರಿಕೆ ಆಗ್ತಾ ಹೋಗುತ್ತೆ. ಸೊ ಲೆಡ್ ಅನ್ನೋಂಥದ್ದು ಬಹಳ ಪಾಯ್ಸನಸ್. ಓಕೆ, ಸೊ ಇದು ನಮ್ಮ ಫುಡ್ ಚೈನನ್ನು ಎಂಟರ್ ಆಗುತ್ತೆ. ಸೊ ಫುಡ್ ಚೈನ್ ಹೇಗೆ ಎಂಟರ್ ಆಗುತ್ತೆ, ಅದನ್ನು ಝೂ ಪ್ಲಾಂಕ್ಟನ್ಸ್ಗಳು ಸಕ್ ಮಾಡುತ್ತೆ, ಝೂ ಪ್ಲಾಂಕ್ಟನಿಂದ ಮತ್ತೆ ಅದು ಫೈಟೋ ಪ್ಲಾಂಕ್ಟನ್ಸ್ಗೆ ಹೋಗುತ್ತೆ, ಫೈಟೋ ಪ್ಲಾಂಕ್ಟನ್ಸ್ ಅಕ್ವಾಟಿಕ್ ಇಕೋಸಿಸ್ಟಮಲ್ಲಿ ಹಾಗೆ ಫುಡ್ ಚೈನಲ್ಲಿ ಮೇಲೆ ಹೋಗ್ತಾ ಹೋಗುತ್ತೆ. ಕೊನೆಯಲ್ಲಿ ಸರಪಳಿಯಲ್ಲಿರುವಂಥದ್ದು ಯಾರಪ್ಪ, ಮಾನವ. ಸೊ ನಮಗೆ ಅದು ಬರುವಂಥದ್ದು. ಸೊ ಇದಕ್ಕೆ ಸೀರಿಯಸ್ ಡಿಸೀಸ್ಗಳು ಸಾಕಷ್ಟು ಹರಡ್ತಾ ಇತ್ತು. ಸೊ ಇದನ್ನು ತಡೆಯಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ರು ಸರ್ಕಾರದವರು, ಗಣೇಶದ ಹಬ್ಬ ಸಮಯದಲ್ಲಿ ಗೌಮ್ಯ ಗಣೇಶ ಅಭಿಯಾನ ಎನ್ನುವಂತಹ ಒಂದು ಅಭಿಯಾನವನ್ನು ಪ್ರಾರಂಭಿಸ್ತಾರೆ. ಸೊ ಇದು ಏನಪ್ಪ ಅಂತಂದರೆ, ನ್ಯಾಚುರಲ್ ಆಗಿ ಸಿಗುವಂತಹ ವಸ್ತುಗಳು, ಇದು ಮಣ್ಣಿರಬಹುದು ಅಥವಾ ಸಗಣಿ ಇರಬಹುದು, ಇಂತಹ ಒಂದು ವಸ್ತುಗಳಿಂದ ನಾವು ಗಣೇಶನ ಮೂರ್ತಿಯನ್ನು ಮಾಡಬಹುದಾ ಎನ್ನುವಂತಹ ಒಂದು ಪರಿಕಲ್ಪನೆ ತಂದರು. ಸೊ ಇದು ಸಾಕಷ್ಟು ಯಶಸ್ವಿ ಕೂಡ ಆಯಿತು. ಸೊ ಸಾಕಷ್ಟು ಜನ ಇದನ್ನು ಫಾಲೋ ಮಾಡೋಕೆ ಶುರು ಮಾಡಿದ್ರು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತ್ಯಜಿಸ್ತಾ ಹೋದರು. ಸೊ ಯಾವ ಫ್ಯಾನ್ಸಿ ಮೂರ್ತಿಗಳು ಬೇಡ, ನಾವೇನು ಮಾಡಿದಂತಹ ಮೂರ್ತಿಗಳು ನಮ್ಗೆ ಸಾಕು ಅನ್ನೋಂಥ ಒಂದು ಈಕೊಲಾಜಿಕಲ್ ಸೆನ್ಸ್ ಏನಿದೆ ಅದು ಬೆಳೀತಾ ಹೋದ್ರು ಜನರಲ್ಲಿ. ಸೊ ಇದರ ಬೇಸಿಸ್ ಮೇಲೆ ಬಿಲ್ಡ್ ಮಾಡಬೇಕು ಅಂತ ಏನು ಮಾಡ್ತಾರೆ, ರಾಷ್ಟ್ರೀಯ ಕಾಮಧೇನು ಆಯೋಗದವರು ಕಾಮಧೇನು ದೀಪಾವಳಿ ಅಭಿಯಾನವನ್ನು ಪ್ರಾರಂಭಿಸ್ತಾ ಇದ್ದಾರೆ. ಸೊ ತಾವು ನೋಡಿರ್ಬೋದು ದೀಪಾವಳಿಯ ಸಂದರ್ಭದಲ್ಲಿ ನಾವು ದೀಪವನ್ನು ಬೆಳಗುತ್ತೇವೆ ಅಥವಾ ಮತ್ತು ಸಾಕಷ್ಟು ಅಲಂಕಾರಿಕ ವಸ್ತುಗಳನ್ನ ನಾವು ಬಳಸ್ತೇವೆ ಎಕ್ಸೆಟ್ರಾ ಅಲ್ವಾ. ಸೊ ಇದನ್ನು ನಾವು ನ್ಯಾಚುರಲ್ ವಸ್ತುಗಳಿಂದ ಮಾಡಬಹುದಾ? ಓಕೆ, ಸೊ ಅದರಲ್ಲಿ ಏನಾಗ್ತದೆ ಇಲ್ಲಿ ಅಂತಂದರೆ, ಸಾಕಷ್ಟು ಈಗ ಹಸುವಿನ ಸಗಣಿ ಏನಿರುತ್ತಲ್ಲ ಅದರಿಂದನೇ ಧೂಪ ಮಾಡಬಹುದು. ಓಕೆ, ಅದರಿಂದ ಅಲಂಕಾರ ವಸ್ತುಗಳನ್ನ ಮಾಡಬಹುದು, ಅದರಿಂದ ಮೂರ್ತಿಗಳನ್ನ ಮಾಡಬಹುದು, ಲಕ್ಷ್ಮೀ ಮೂರ್ತಿಗಳಿರಬಹುದು, ಗಣೇಶ ಮೂರ್ತಿಗಳಿರ್ಬೋದು, ನಾವು ಪೂಜಿಸೋದಕ್ಕೆ ಯೂಸ್ ಮಾಡುವಂಥದ್ದು. ಸೊ ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಈ ಹೈನುಗಾರಿಕೆಯ ಬೇಸಸ್ಸಲ್ಲಿ ಇರುವಂತಹ ಒಂದು ಎಕನಾಮಿಕ್ ಸಿಸ್ಟಮ್ ಏನಿರುತ್ತಲ್ಲ, ಹೈನುಗಾರಿಕೆ ಬೇಸಸ್ಸಲ್ಲಿ ಇರುವಂತಹ ಒಂದು ಆರ್ಥಿಕ ವ್ಯವಸ್ಥೆ, ಇದಕ್ಕೆ ನಾವು ಉತ್ತೇಜನವನ್ನು ಕೊಟ್ಟಂತೆ ಆಗುತ್ತೆ ಅಲ್ವಾ. ಇದರಿಂದ ನಾವು ಪ್ರಾಡಕ್ಟ್ ಡೆವಲಪ್ಮೆಂಟ್ ಮಾಡಿದ್ವಿ ಅಂತಂದರೆ ಏನಾಗುತ್ತೆ, ಸಗಣಿಗೆ ವ್ಯಾಲ್ಯೂ ಅಡಿಷನ್ ಆಗ್ತಾ ಹೋಗುತ್ತೆ. ಸೊ ಸಗಣಿ ಏನಾಗುತ್ತೆ, ಇಟ್ಸ್ ಅ ಬೈ ಪ್ರಾಡಕ್ಟ್ ಆಫ್ ಯುವರ್ ಡೈರಿ ಫಾರ್ಮಿಂಗ್. ಸೊ ಈ ಬೈ ಪ್ರಾಡಕ್ಟ್ಗಳಿಗೆ ನಾವು ಮಾರ್ಕೆಟನ್ನು ಕ್ರಿಯೇಟ್ ಮಾಡಿಕೊಡ್ತಾ ಹೋದ್ರೆ ಏನಾಗುತ್ತೆ, ಗ್ರಾಮೀಣ ಅಭಿವೃದ್ಧಿಗೆ ಉತ್ತೇಜನ ಸಿಕ್ಕಂಗಾಗುತ್ತೆ. ಸೊ ಈ ಒಂದು ಉದ್ದೇಶದಿಂದ ಏನು ಮಾಡ್ತಿದ್ದಾರೆ, ಮೀನುಗಾರಿಕೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯದಿಂದ ರಾಷ್ಟ್ರೀಯ ಕಾಮಧೇನು ಆಯೋಗದ ಇದಾಗಿ ಕಾಮಧೇನು ದೀಪಾವಳಿ ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತಾರೆ. ಓಕೆ, ಸೊ ಈ ಒಂದು ಒಳ್ಳೆ ಅಭಿಯಾನಕ್ಕೆ ಚೆನ್ನಾಗಾಗಲಿ ಅಂತ ನಾವು ಬಯಸೋಣ. ಓಕೆ, ನೆಕ್ಸ್ಟು ರಾಷ್ಟ್ರೀಯ ಕಾಮಧೇನು ಆಯೋಗ ಅಂದರೆ ಏನು? ಈ ರಾಷ್ಟ್ರೀಯ ಕಾಮಧೇನು ಆಯೋಗ ಅನ್ನೋದು
2019ರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಸೊ ಯಾಕಪ್ಪ ಇದು ಬಂತು ಅಂತಂದ್ರೆ ರಾಷ್ಟ್ರೀಯ ಗೋಕುಲ್ ಮಿಷನ್ ನ ಸ್ಥಾಪನೆ ಮಾಡಿರ್ತಾರೆ. ಸೊ ರಾಷ್ಟ್ರೀಯ ಗೋಕುಲ್ ಮಿಷನ್ ನ ಉದ್ದೇಶ ಏನು? ಸ್ಥಳೀಯ ಜಾನುವಾರುಗಳನ್ನ ಸಂರಕ್ಷಿಸುವುದು. ಇದು ಯಾಕೆ ಬಂತು ಈ ಕಾನ್ಸೆಪ್ಟು ಅಂತಂದ್ರೆ, ಈಗ ತಮಗೆ ಗೊತ್ತಿರಬಹುದು ಹೈನುಗಾರಿಕೆ ಅನ್ನುವಂಥದ್ದು ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಪ್ರಮುಖವಾದಂತಹ ಒಂದು ಸ್ಥಾನ ಪಡೆದಿದೆ ಅಂತ ಹೇಳಿ. ಸೊ ಇದರ ಹಿಂದೆ ಕೂಡ ಒಂದು ಸ್ಟೋರಿ ಇದೆ. ಏನಪ್ಪ ಅಂತಂದ್ರೆ, ಇದು ಈ ರೀತಿಯಲ್ಲಿ ಇರಲಿಲ್ಲ. ಸೊ ಇಂಡಿಯಾದಲ್ಲಿ ಏನಾಗಿತ್ತು, ಅಗ್ರಿಕಲ್ಚರ್ ಡಿಪೆಂಡೆಂಟ್ ಎಕಾನಮಿ ಇರುತ್ತೆ, ಕೃಷಿ ಬೇಸ್ ಮೇಲೆ ನಾವು ಬೆಳೆದು ಬಂದಂಥದ್ದು. ಸೊ ಇದನ್ನು ನಾವು ಚೇಂಜ್ ಮಾಡಬೇಕು ಅಂತ ಹೇಳಿ ಏನು ಮಾಡ್ಕೊತಾ ಬಂದ್ವಿ. ಸೊ 1967-6 ಅಲ್ಲಿ ಗ್ರೀನ್ ರೆವಲ್ಯೂಷನ್ ಆಗ್ತಾ ಹೋಯಿತು. ಸೊ ಗ್ರೀನ್ ರೆವಲ್ಯೂಷನ್ ಆಗಿದ್ದೇನಾಯಿತು, ಎಲ್ಲ ಪ್ರದೇಶಗಳಿಗೂ ಅದು ವಿಸ್ತಾರವಾಗಿ ಹರಡಲಿಲ್ಲ. ಅಂದರೆ ಕೆಲವು ಪ್ರದೇಶಗಳು ಡೆವಲಪ್ ಆಗ್ತಾ ಹೋಯಿತು, ಆದರೆ ಕೆಲವು ಪ್ರದೇಶಗಳು ಡೆವಲಪ್ ಆಗಲಿಲ್ಲ. ಅವಾಗ ಏನು ಮಾಡ್ತು ಗೌರ್ಮೆಂಟು, ಸೊ ಕೆಲವು ಪ್ರದೇಶಗಳಲ್ಲಿ ಹೈನುಗಾರಿಕೆಯನ್ನು ನಾವು ಸ್ಟ್ರಾಂಗ್ ಆಗಿ ಬೆಳೆಸ್ಬೋದಲ್ಲ ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ರು, ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಇದರ ಸಂಸ್ಥಾಪಕರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಇವರು ಏನು ಮಾಡ್ತಾರೆ, ವರ್ಗೀಸ್ ಕುರಿಯನ್ ಎನ್ನುವಂತಹ ಒಬ್ಬರು ಸೈಂಟಿಸ್ಟನ್ನು ಇದರ ಚೇರ್ಮನ್ ಆಗಿ ಮಾಡ್ತಾರೆ. ಸೊ ಇದು ಆನಂದಲ್ಲಿದೆ ಸಂಸ್ಥೆ. ಓಕೆ, ಅವರು ಏನು ಮಾಡ್ತಾರೆ ಅಲ್ಲಿ ಅಮೂಲ್ ಅಂತ ಹೇಳಿ ಒಂದು ಕೋಆಪರೇಟಿವ್ ಮಿಲ್ಕ್ ಫೆಡರೇಷನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇದೇ ಬೆಳೆದು ಏನಾಯಿತು, ಇವತ್ತಿನ ನೀವು ಅಮೂಲ್ ಬ್ರ್ಯಾಂಡನ್ನು ಏನು ನೋಡ್ತೀರಿ, ಈ ಒಂದು ಬ್ರ್ಯಾಂಡ್ ಬಂದಂಥದ್ದು ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಕಡೆಯಿಂದ. ಓಕೆ, 1970ಯಲ್ಲಿ ಇದನ್ನು ಸ್ಥಾಪನೆ ಮಾಡಿರ್ತಾರೆ. ಸೊ 1970s ನಂತರ ಏನಾಯಿತು, ಇದಕ್ಕೆ ಉತ್ತೇಜನ ಕೊಡ್ತಾ ಬರ್ತಾರೆ, ಅಂದರೆ ಹೈನುಗಾರಿಕೆಗೆ ಸಾಕಷ್ಟು ಉತ್ತೇಜನ ಕೊಡ್ತಾ ಬರ್ತಾರೆ. ಸೊ ಹೈನುಗಾರಿಕೆಗೆ ಉದ್ದೇಶ ಕೊಟ್ಟಿದ್ರಿಂದ ನಮ್ಮಲ್ಲಿ ಏನಾಯಿತು, ಹಾಲು ಉತ್ಪಾದನೆಯಲ್ಲಿ ಭಾರತ ಮೊದಲ ಸ್ಥಾನಕ್ಕೆ ಏರುವಂತೆ ಆಯಿತು. ಸೊ ಇದನ್ನು ನಾವೇನಂತ ಕರಿತೀವಿ, ಆಪರೇಷನ್ ಫ್ಲಡ್ ಅಂತ ಹೇಳಿ ಕರಿತೀವಿ. ಸೊ ಇದರ ಜನಕ ಯಾರಪ್ಪ, ಇದರ ಹಿಂದೆ ಇರುವಂತಹ ವ್ಯಕ್ತಿ ಯಾರು ಅಂತ ನೋಡಿದಾಗ ವರ್ಗೀಸ್ ಕುರಿಯನ್ ಅವರು ಆಗಿರ್ತಾರೆ. ಓಕೆ, ಇವ್ರು ಯಾರು, ನ್ಯಾಷನಲ್ ಡೈಲಿ ಡೆವಲಪ್ಮೆಂಟ್ ಬೋರ್ಡ್ನ ಚೇರ್ಮನ್ ಆಗಿದ್ದಂಥವ್ರು. ಸೊ ಇವರು ಆನಂದ್ ಎನ್ನುವಂತಹ ಜಾಗದಲ್ಲಿ, ಗುಜರಾತಿನಲ್ಲಿದೆ ಇದು. ಸೊ ಇಲ್ಲಿ ಅಮೂಲ್ ಎನ್ನುವಂತಹ ಒಂದು ಕೋಆಪರೇಟಿವ್ ಫೆಡರೇಷನ್ನ ಸ್ಥಾಪನೆ ಮಾಡ್ತಾರೆ. ಸೊ ಕೋಆಪರೇಟಿವ್ ಅಂದರೆ ತಮಗೆಲ್ಲರಿಗೂ ಗೊತ್ತೇ ಇದೆ. ಓಕೆ, ಸೊ ಇವರು ಏನು ಮಾಡ್ತಾರೆ, ಹಳ್ಳಿಗಳಿಂದ ಹಾಲುಗಳನ್ನು ಪೂರೈಕೆ, ಅಂದರೆ ಅಲ್ಲಿಂದ ಸಪ್ಲೈ ಚೈನ್ಗಳನ್ನ ಎಸ್ಟಾಬ್ಲಿಷ್ ಮಾಡಿಕೊಂಡು ಟೌನ್ ಸೆಂಟರ್ಸಲ್ಲಿ ಇದರ ಸಂಸ್ಕರಣಾ ಘಟಕಗಳನ್ನ ಸ್ಥಾಪಿಸ್ತಾ ಹೋಗ್ತಾರೆ. ಸೊ ಟೌನ್ ಸೆಂಟರ್ಲಿ ಘಟಕಗಳನ್ನ ಸ್ಥಾಪಿಸಿ ಮಾರ್ಕೆಟ್ ಸೆಂಟರ್ಸ್ಗಳಿಗೆ, ಅಂದರೆ ಏನು ಅರ್ಬನ್ ಸೆಂಟರ್ಸ್ ಸಿಟೀಸ್ ಏನಿರ್ತಾವಲ್ಲ, ಇದಕ್ಕೆ ಒಂದು ರಾತ್ರಿಯಲ್ಲಿ ತಲುಪುವಂತೆ ಇದನ್ನು ಮಾಡ್ತಾರೆ. ಅಂದರೆ ಫ್ರೆಶ್ ಫ್ರಮ್ ದಿ ಫಾರ್ಮ್ ಟು ದಿ ಕನ್ಸ್ಯೂಮರ್ ಅನ್ನುವಂತಹ ಒಂದು ಧೋರಣೆಯಲ್ಲಿ ಕಾಣುತ್ತೆ ನಮಗೆ. ಸೊ ಇದರಿಂದ ಏನಾಯಿತು, ಹಳ್ಳಿಗಳಲ್ಲಿ ಸಾಕಷ್ಟು ಉತ್ಪಾದನೆ ಆಗುತ್ತಿದ್ದಂತಹ ಹಾಲು ಸರಿಯಾದ ರೀತಿಯಾದ ಮತ್ತು ಸರಿಯಾದ ದರದಲ್ಲಿ ಕನ್ಸ್ಯೂಮರ್ಸ್ಗಳಿಗೆ ಸಿಗುವಂತೆ ಆಯಿತು. ಸೊ ಆಪರೇಷನ್ ಫ್ಲಡ್ ನಮ್ಮಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಅಂತ ತಂತು ಅಂತ ನಾವು ಹೇಳಬಹುದು. ಸೊ ಇದನ್ನು ಗುಜರಾತ್ ಮಾದರಿಯಾದಂತಹ ಹೈನುಗಾರಿಕೆ ಅಂದರೆ ಫೇಮಸ್ ಆಯಿತು. ಓಕೆ, ಸೊ ಗುಜರಾತ್ ಮಾದರಿ ಏನು ಫೇಮಸ್ ಆಯಿತಲ್ಲ, ಇದನ್ನು ಈಗ ದೇಶದ ಹಲವಾರು ರಾಜ್ಯಗಳಲ್ಲಿ ಇದೇ ರೀತಿಯಾದಂತಹ ಮಾದರಿಗಳನ್ನ ಮಾಡಿದ್ರು. ಸೊ ನಮ್ಮ ಉತ್ತರ ಭಾರತದಲ್ಲಿ ಮದರ್ ಡೈರಿ ಇರಬಹುದು, ಅಥವಾ ನಮ್ಮಲ್ಲಿ ನಂದಿನಿ ಇರ್ಬೋದು, ಇದೆಲ್ಲ ಏನಿದೆ, ಇದೆಲ್ಲವೂ ಅಮೂಲ್ ಒಂದು ಏನು ಮಾದರಿ ಸ್ಥಾಪಿಸಿತ್ತು ಅದೇ ರೀತಿಯಾದಲ್ಲಿ ಬಂದಂಥದ್ದು. ಸೊ ತಾವು ಕೂಡ ನೋಡ್ಬೋದು, ಇವತ್ತು ಕರ್ನಾಟಕ ಅತ್ಯಂತ ಒಳ್ಳೆಯ ಸ್ಥಾನವನ್ನು ಇದಿದೆ, ಒಳ್ಳೆಯ ಸ್ಥಾನದಲ್ಲಿದೆ ಅಲ್ವಾ. ಸೊ ಹಾಲಿನ ಉತ್ಪಾದನೆಯಲ್ಲಿ ಅದು ಯಾಕಪ್ಪ ಆಯಿತು ಅಂತಂದರೆ, ನಮ್ಮಲ್ಲಿ KMF ಕರ್ನಾಟಕ ಮಿಲ್ಕ್ ಫೆಡರೇಷನ್ ಸ್ಥಾಪನೆ ಆಗಿದ್ದರಿಂದ, ಮತ್ತು ಕರ್ನಾಟಕ ಅಗ್ರಿಕಲ್ಚರಲ್ಲಿ ಅಷ್ಟೊಂದು ಮುಂದುವರೆದಂತಹ ಒಂದು ರಾಜ್ಯವಲ್ಲ, ಆದರೆ ಹೈನುಗಾರಿಕೆಯಲ್ಲಿ ನಾವು ಮುಂದುವರೆದಂತಹ ಒಂದು ರಾಜ್ಯವಾಗಿದ್ದೇವೆ. ಓಕೆ, ಸೊ ಇದು ಇದನ್ನು ಇಲ್ಲಿ ಪ್ರಾಬ್ಲಮ್ ಏನಪ್ಪ ಆಯಿತು ಅಂತ ನಾವು ನೋಡ್ಬೋದು. ಈಗ ಯಾಕೆ ರಾಷ್ಟ್ರೀಯ ಗೋಕುಲ್ ಮಿಷನ್ ಬನ್ನೋದಕ್ಕೆ ವಾಪಸ್ ಬರೋಣ. ಇದನ್ನು ಮಾಡ್ತಾ ಇದ್ದಾಗ ಈಗ ಆಪರೇಷನ್ ಫ್ಲಡ್ಡಲ್ಲಿ ಏನಾಯಿತು, ಎಲ್ಲ ರೀತಿಯಿಂದ ಒಳ್ಳೆಯದೇ ಆಯಿತು, ಈಗ ಪ್ರೊಡಕ್ಟಿವಿಟಿ ಮತ್ತು ಪ್ರೊಡಕ್ಷನ್ ಹೆಚ್ಚುತ್ತಾನೆ ಹೋಯಿತು. ಆದರೆ ಸಮಸ್ಯೆ ಏನು ಬಂತು ಇಲ್ಲಿ ಅಂತಂತಂದರೆ, ಜಾನುವಾರುಗಳನ್ನ ನಾವು ಏನು ಡೆವಲಪ್ಮೆಂಟ್ ಮಾಡಿದ್ವಲ್ಲ, ಇದು ಯಾವುದು ನಮ್ಮ ಸ್ವಂತ ತಳಿಗಳಾಗಿರಲಿಲ್ಲ, ಅಂದರೆ ದೇಶೀಯ ತಳಿಗಳು ಆಗಿರಲಿಲ್ಲ. ಇವೆಲ್ಲ ಏನಾಗಿತ್ತು, ಹೊರಗಡೆಯಿಂದ, ಈಗ ಸೇ ಫಾರ್ ಎಕ್ಸಾಂಪಲ್ ಹಾಲ್ಸ್ಟಿನ್ ಫ್ರೀಸಿಯಾನ್ HF ಅಂತ ಹೇಳಿ ಕರೀತಾರೆ, ಜರ್ಸಿ ಅಂತ ಹೇಳಿ ಕರೀತಾರೆ, ಐರ್ಷೇರ್ ಅಂತ ಹೇಳಿ ಕರೀತಾರೆ, ಸ್ವಿಸ್ ಬ್ರೌನ್ ಅಂತ ಹೇಳಿ ಕರೀತಾರೆ. ಈ ರೀತಿಯಾದಂತಹ ಮಿಲ್ಚ್ ಬ್ರೀಡ್ಗಳು ಇವು. ಇವು ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಹಾಲು ಕೊಡುವಂತಹ ಹಸುವಿನ ತಳಿಗಳಾಗಿವೆ. ಈ ತಳಿಗಳ ವೀರ್ಯಗಳನ್ನ ತಂದು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮೂಲಕ ಇಲ್ಲಿ ಕರುಗಳು ಮಾಡಲಾಯಿತು. ಸೊ ಅದರ ಅರ್ಥ ಏನಪ್ಪ ಅಂತಂದರೆ, ನಮ್ಮ ಲೋಕಲ್ ದೇಶೀಯ ಜೀನ್ ಪೂಲ್ ಏನಿದೆಯಲ್ಲ, ಅದನ್ನು ನಾವು ಬೆಳೆಸೋ ಕಡೆ ಗಮನ ಕೊಡಲಿಲ್ಲ. ಆದರೆ ವಿದೇಶಿಯಿಂದ ತಂದಂತಹ ವೀರ್ಯಗಳನ್ನ ತಂದು ಇಲ್ಲಿ ಜೀನ್ ಪೂಲನ್ನು ಬೆಳೆಸ್ತಾ ಹೋಗ್ತಾ ಇದ್ವಿ. ಇದರ ಮೂಲಕ ಏನಾಯಿತು ಅಂತಂದರೆ, 1970ರ ಈಚೆಗೆ, ಅಂದರೆ ಆಲ್ಮೋಸ್ಟ್ 40-50 ವರ್ಷ ದೇಶೀಯ ತಳಿಗಳು ಕುಗ್ಗುತ್ತಾ ಹೋಯಿತು. ಓಕೆ, ಸೊ ಇದನ್ನು ತಡೆಯಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ರು ಅಂತಂದರೆ,
ರಾಷ್ಟ್ರೀಯ ಗೋಕುಲ ಮಿಷನ್ ಎನ್ನುವಂತಹ ಒಂದು ಮಿಷನ್ ಅನ್ನು ಸ್ಥಾಪನೆ ಮಾಡ್ತಾರೆ. ಈ ಅಭಿಯಾನದಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಸ್ಥಳೀಯವಾದಂತಹ ಜಾನುವಾರುಗಳನ್ನ ಸಂರಕ್ಷಿಸುವುದು ಇವರ ಮೂಲ ಕರ್ತವ್ಯ ಆಗ್ತಾ ಇದೆ. ಸೊ ಇದನ್ನ ಮಾಡೋದಕ್ಕೆ ಒಂದು ಆಯೋಗ, ಒಂದು ಸಂಸ್ಥೆ ಬೇಕಲ್ವಾ, ಅದಕ್ಕೆ ನಾವೇನಂತ ಕರೆದ್ವಿ, ರಾಷ್ಟ್ರೀಯ ಕಾಮಧೇನು ಆಯೋಗ ಅಂತ ಹೇಳಿ ಕರೆದ್ವಿ. ಸೊ ಇವಾಗ ಅರ್ಥ ಆಯ್ತಾ ನಿಮಗೆ? ಸೊ ಯಾಕೆ ನಾವು ರಾಷ್ಟ್ರೀಯ ಏನು ಡಿಸ್ಅಡ್ವಾಂಟೇಜಸ್ ಬಂತು ಆಪರೇಷನ್ ಫ್ಲಡ್ ಅಲ್ಲಿ, ಅದನ್ನ ಹೋಗ್ಲಾಡಿಸೋದಕ್ಕೆ ನಾವು ಯಾವ ರೀತಿಯಲ್ಲಿ ರಾಷ್ಟ್ರೀಯ ಕಾಮಧೇನು ಆಯೋಗವನ್ನ ನಾವು ರಚಿಸಿದ್ವಿ ಮತ್ತು ಅದರ ಉದ್ದೇಶ ಏನಿರುತ್ತಪ್ಪ ಅಂತ ಹೇಳ್ಬಿಟ್ಟು. ಓಕೆ, ಸೊ ಇನ್ನ ಕೆಲವು ಕರೆಂಟ್ ಅಫೇರ್ಸ್ನ ಕೆಲವು ಪ್ರಶ್ನೆಗಳು ಏನ್ ಬರ್ಬೋದು ನಿಮಗೆ ಅಂತಂದ್ರೆ, ಕೆಲವು ಪ್ರಶಸ್ತಿಗಳನ್ನ ಕೂಡ ಕೊಡ್ತಾರೆ ಇದರಲ್ಲಿ. ಗೋಪಾಲರತ್ನ ಪ್ರಶಸ್ತಿ ಮತ್ತು ಕಾಮಧೇನು ಪ್ರಶಸ್ತಿಗಳು ಅಂತ ಹೇಳ್ತೀವಿ. ಏನಿದು ಗೋಪಾಲರತ್ನ ಅಂತಂದ್ರೆ, ಸ್ಥಳೀಯ ಜಾನುವಾರು ಸಂತಾನೋತ್ಪತ್ತಿಯಲ್ಲಿ ಉತ್ತಮ ನಿರ್ವಹಣಾ ಪದ್ಧತಿಯನ್ನು ತೋರಿದಂತ ರೈತರಿಗೆ ಕೊಡುವಂಥದ್ದು ಗೋಪಾಲರತ್ನ ಪ್ರಶಸ್ತಿ. ಅದೇ ಇದನ್ನ ಒಂದು ಸಂಸ್ಥೆ ಮಾಡ್ತಾ ಇದ್ರೆ ಅದಕ್ಕೆ ಕಾಮಧೇನು ಪ್ರಶಸ್ತಿಯನ್ನ ಕೊಡ್ತಾರೆ. ಸೊ ಇದನ್ನ ಮಾರ್ಕ್ ಮಾಡ್ಕೊಳ್ಳಿ, ಇದು ನಿಮ್ಮ ಎಕ್ಸಾಮ್ ನಲ್ಲಿ ಬರುತ್ತೆ. ಮತ್ತೆ ಗೋಕುಲ ಗ್ರಾಮಗಳನ್ನ ಕೂಡ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಅಂದ್ರೆ ಏನಪ್ಪ ಇದು ಗೋಕುಲ ಗ್ರಾಮ ಅಂತಂದ್ರೆ, ಇವುಗಳನ್ನ ಇಂಟಿಗ್ರೇಟೆಡ್ ಸೆಂಟರ್ಸ್ ಅಂತ ಹೇಳಿ ಕರಿತೀವಿ. ಸೊ ಇಂಟಿಗ್ರೇಟೆಡ್ ಆಗಿ ಲೈಫ್ ಸ್ಟಾಕ್ ಡೆವಲಪ್ಮೆಂಟ್ ಸೆಂಟರ್ಸ್ ಅಂತ ನಾವು ಕರಿಬಹುದು. ಓಕೆ, ಇಲ್ಲಿ ಜಾನುವಾರುಗಳನ್ನ ತಂದು ಅಲ್ಲಿ ಇಂಟರ್ ಬ್ರೀಡಿಂಗ್ ಮಾಡಿಸಿ ಅಲ್ಲಿ ಅದನ್ನ ಜೀನ್ ಪೂಲ್ ಅನ್ನ ಹೆಚ್ಚು ಮಾಡುವಂತಹ ಒಂದು ಕೆಲಸ ಆಗ್ತದೆ. ಇದನ್ನ ಅನುಷ್ಠಾನಗೊಳಿಸಿರುವಂತವ್ರು ಕಳಿಸ್ತಾ ಇರುವಂತವ್ರು ಯಾರು ಅಂತ ನಾವು ನೋಡ್ಕೊಂಡಾಗ, ಸ್ಥಳೀಯ ಜಾನುವಾರು ಅಭಿವೃದ್ಧಿ ಮಂಡಳಿಗಳು ಅಂದ್ರೆ ಸ್ಟೇಟ್ಸ್ಗಳಿಗೆ ಇದನ್ನ ಬಿಟ್ಟುಬಿಟ್ಟಿದ್ದಾರೆ. ಸೊ ಅವರು ಒಂದು ಮಂಡಳಿಯನ್ನ ಸ್ಥಾಪಿಸಿ ಇದನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಇದು ಇಂಪ್ಲಿಮೆಂಟೇಷನ್ ಆಗ್ತಾ ಇದೆಯಾ ಅಂತ ತಮ್ಮ ಪ್ರಶ್ನೆಗೆ, ಕರ್ನಾಟಕ ಏನ್ ಮಾಡಿದೆ, ಕರ್ನಾಟಕ ಗೋಕುಲ ಅಭಿಯಾನ ಅಂತ ಹೇಳಿ ಮಾಡ್ತದೆ. ಸೊ ಇದನ್ನ ಅನುಷ್ಠಾನಗೊಳಿಸ್ತಾ ಇರುವಂತವ್ರು ಯಾರಪ್ಪ ಅಂತಂದ್ರೆ, ಪಶು ಸಂಗೋಪನೆ ಮತ್ತು ಪಶು ವೈದ್ಯಕೀಯ ಇಲಾಖೆ. ಸೊ ಇಲ್ಲಿ ಏನ್ ಮಾಡ್ತಿದ್ದಾರೆ, ನಾವು ಹೇಳಿದಂಗೆ ಒಂದು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮೂಲಕ ಸ್ಥಳೀಯ ಎಮ್ಮೆಗಳಿಗೆ, ಈಗ ನಮ್ಮಲ್ಲಿ ಇರುವಂತಹ ಬೆಸ್ಟ್ ಬ್ರೀಡ್ಸ್ ಆಫ್ ಕ್ಯಾಟಲ್ ಏನಿದೆ, ಸೇ ಫಾರ್ ಎಕ್ಸಾಂಪಲ್ ಮುರ್ರಾ ಎಮ್ಮೆ ಇರ್ಬೋದು, ಇದರ ಒಂದು ವೀರ್ಯವನ್ನು ನಮ್ಮ ಎಮ್ಮೆಗಳಿಗೆ ಕೊಟ್ಟು ಅಲ್ಲಿ ಒಂದು ಪ್ರೊಡಕ್ಟಿವಿಟಿಯನ್ನು ಹೆಚ್ಚು ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇದು ಕರ್ನಾಟಕ ಗೋಕುಲ ಅಭಿಯಾನದ ಕೊಡುಗೆ. ಓಕೆ, ಸೊ ಒಂದು ಕ್ವಶನ್ ಅನ್ನು ನೋಡೋಣ. ಅಪ್ಲೈ ವಾಟ್ ಯು ಸ್ಟಡಿ, ಸೊ ವಿಚ್ ಆಫ್ ದ ಫಾಲೋಯಿಂಗ್ ಇಸ್ ಮ್ಯಾಚ್ಡ್. ಸೊ ಈ ಕೆಳಗಿನವುಗಳಲ್ಲಿ ಯಾವುದು ಮ್ಯಾಚ್ ಆಗಿದೆ ಅಂತ ಕೇಳ್ತಿದ್ದಾರೆ ಇಲ್ಲಿ. ಓಕೆ, ರೆಡ್ ಸಿಂಧಿ ಆಂಧ್ರ ಪ್ರದೇಶ್ ಮಹಾರಾಷ್ಟ್ರ, ಅಂದ್ರೆ ಇದು ಹಸುವಿನ ಬ್ರೀಡ್ ಆಗಿರುತ್ತೆ. ರೈಟ್ ಸೈಡಲ್ಲಿ ಏನಾಗಿದೆ, ಇದು ಯಾವ ಒಂದು ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದಾಗಿದೆ, ಅದು ಯಾವ ಯಾವ ರಾಜ್ಯದಲ್ಲಿ ಮೊದಲು ಇದು ಕಾಣಿಸ್ಕೊಳ್ತು ಅಂತ ಹೇಳಿ. ಸೊ ದಿಯೋನಿ ಕರಾಚಿ, ಸಹಿವಾಲ್ ಮೊಂಟೊಗ್ಮರಿ ರೀಜನ್, ಅಮೃತ್ ಮಹಲ್ ಕರ್ನಾಟಕ. ಉತ್ತರಗಳೇನಪ್ಪ, ಒನ್ ಓನ್ಲಿ, ಒನ್ ಅಂಡ್ ಫೋರ್ ಓನ್ಲಿ, ಟೂ ಅಂಡ್ ತ್ರೀ ಓನ್ಲಿ, ತ್ರೀ ಅಂಡ್ ಫೋರ್ ಓನ್ಲಿ. ಸೊ ಇದು ನಿಮ್ಮ ಕೆ ಎಸ್ ಮತ್ತು ಎಸ್ ಡಿ ಎಫ್ ಡಿ ಲೆವೆಲ್ಗೆ ಬರುವಂತಹ ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ಉತ್ತರ ನಾನು ಏನು ಮಾಡಿರ್ತೀನಿ, ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ನೀವು ಉತ್ತರವನ್ನು ನೋಡಬಹುದು. ಓಕೆ, ಸೊ ಉತ್ತರವನ್ನು ನಿಮಗೆ ಗೊತ್ತಿದ್ರೆ ಏನು ಮಾಡಿ, ನೀವು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಹಾಕಿ. ಮುಖ್ಯ ಪರೀಕ್ಷೆಗಳಿಗೆ ಬರುವಂತಹ ಪ್ರಶ್ನೆಗಳು ಯಾವ ರೀತಿಯಲ್ಲಿ ಇರುತ್ತೆ, ಎಕ್ಸಾಮ್ ಇನ್ ದ ಇಂಪಾರ್ಟೆನ್ಸ್ ಆಫ್ ಕ್ಯಾಟಲ್ ಇನ್ ದ ರೂರಲ್ ಎಕಾನಮಿ ಆಫ್ ಇಂಡಿಯಾ. ಓಕೆ, ಸೊ ಸ್ಟ್ರೈಟ್ ಫಾರ್ವರ್ಡ್ ಅಂತಹ ಪ್ರಶ್ನೆ. ಈಗ ನಾವು ಏನು ಮಾತಾಡ್ಕೊಂಡಿದ್ವಿ ಅದನ್ನೇ ಸಮರೈಸ್ ಮಾಡಿ ಬರಿಬೋದು ಇಲ್ಲಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಏನು, ಓವರ್ ಡಿಪೆಂಡೆನ್ಸ್ ಆಫ್ ಕ್ಯಾಟಲ್ ಬೇಸ್ಡ್ ಇಕಾನಮಿ ಇನ್ ಸರ್ಟನ್ ಪಾರ್ಟ್ಸ್ ಆಫ್ ದ ಕಂಟ್ರಿ ಹ್ಯಾಸ್ ಲೆಡ್ ಟು ರೀಜನಲ್ ಡಿಸ್ಪ್ಯಾರಿಟಿ ಇನ್ ಅಗ್ರಿಕಲ್ಚರಲ್ ಡೆವಲಪ್ಮೆಂಟ್ ಕಾಮೆಂಟ್. ಸೊ ನೋಡಿ, ಇದೊಂದು ಬುದ್ಧಿವಂತಕ್ಕೆ ಇರುವಂತಹ ಒಂದು ಪ್ರಶ್ನೆ ಆಗಿದೆ. ಸೊ ಇಲ್ಲಿ ಏನು ಕೇಳ್ತಿದ್ದಾರೆ, ನಾವು ಇವತ್ತು ಹೈನುಗಾರಿಕೆ ಬೇಸ್ ಏನು ಇಕಾನಮಿ ಇದೆಯಲ್ಲ, ಇದರ ಮೇಲೆ ಹೆಚ್ಚು ಡಿಪೆಂಡೆಂಟ್ ಆಗಿರೋದ್ರಿಂದ ಕೃಷಿ ಉತ್ಪಾದನೆಯಲ್ಲಿ ಕೆಲವು ಏನು ಸ್ಥಳಗಳಿವೆ ಅವು ಅಲ್ಲಿ ಡೆವಲಪ್ಮೆಂಟ್ ಕುಂಠಿತ ಆಗ್ತಾ ಇದೆ ಅಂತ ಕೇಳ್ತಿದ್ದಾರೆ. ಸೊ ಇದೊಂದು ಸೆಂಟೆನ್ಸ್ ಆಗಿರುತ್ತೆ. ಅವರು ಲಾಸ್ಟ್ ಕ್ವಶನ್ ಟ್ಯಾಗ್ ಏನ್ ಹಾಕಿದಾರಪ್ಪ, ಕಾಮೆಂಟ್ ಅಂತ ಹಾಕಿದ್ದಾರೆ. ಕಾಮೆಂಟ್ ಅಂತ ಹಾಕಿದಾಗ ನೀವು ಸೆಂಟೆನ್ಸ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಒಪ್ಪಿಗೆ ಸೂಚಿಸ್ಬೋದು ಅಥವಾ ನಿರಾಕರಿಸ್ಬೋದು ಕೂಡ. ಓಕೆ, ಸೊ ಒಪ್ಪಿಗೆ ಸೂಚಿಸೋದಾದ್ರೆ ಯಾಕೆ, ನಿರಾಕರಿಸೋದಾದ್ರೆ ಯಾಕೆ ಅಂತ ಹೇಳಿ ನೀವು ಬರೆದು ಕನ್ಕ್ಲೂಡ್ ಅನ್ನು ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಆಯುಷ್ಮಾನ್ ಭಾರತ ಯೋಜನೆ. ಸೊ ಒನ್ ಆಫ್ ದಿ ಈಸಿಯೆಸ್ಟ್ ಸ್ಕೀಮ್, ಸುಮಾರು 2-3 ವರ್ಷಗಳಿಂದ ಇದು ನ್ಯೂಸಲ್ಲಿ ಬರ್ತಾನೆ ಇದೆ. ಸೊ ನಿನ್ನೆ ಕೂಡ ನ್ಯೂಸಲ್ಲಿ ಬಂದಿತ್ತು, ಹಾಗಾಗಿ ಒಂದು ರೈಟಪ್ ನಿಮಗೆ ಇರಲಿ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಹಾಕಿದೆ. ಸೊ ಆಯುಷ್ಮಾನ್ ಭಾರತ ಯೋಜನೆ ಏನಪ್ಪ ಅಂತಂದ್ರೆ, ಇದೊಂದು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಆಗಿರುತ್ತೆ. ಸೊ ನಿನ್ನೆ ಕೂಡ ಕ್ಲಾಸಲ್ಲಿ ನಾವು ಮಾತಾಡ್ತಾ ಇದ್ವಿ, ಆಕ್ಸ್ಫಾಮ್ನ ರಿಪೋರ್ಟ್ ಅನ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ವಲ್ಲ, ಅದ್ರಲ್ಲಿ ನಾವೇನು ಹೇಳಿದ್ವಿ, ಭಾರತ 158 ರಾಷ್ಟ್ರಗಳಿಗೆ ಕಂಪೇರ್ ಮಾಡಿಕೊಂಡಾಗ 129 ಪೊಸಿಷನ್ ಅಲ್ಲಿದೆ ನಮ್ಮ ಒಂದು ಜನರಿಗೆ, ನಾಗರಿಕರಿಗೆ ಸುರಕ್ಷೆಯನ್ನ ಒದಗಿಸುವಲ್ಲಿ. ಓಕೆ, ಆರೋಗ್ಯ ಸುರಕ್ಷೆಯನ್ನ ಒದಗಿಸುವಲ್ಲಿ. ಸೊ ಈ ಒಂದು ನಿಟ್ಟಿನಲ್ಲಿ ಸ್ವಲ್ಪ ಕೆಲಸಗಳು ಮಾಡಬೇಕಾಗಿರೋದ್ರಿಂದ ಅವ್ರೇನ್ ಮಾಡಿದ್ರು, ಆಯುಷ್ಮಾನ್ ಭಾರತ ಯೋಜನೆಯನ್ನು ತಂದ್ರು. ಅಂದ್ರೆ ಇದು ಒಂದು ಇನ್ಶೂರೆನ್ಸ್ ಸ್ಕೀಮ್ ಆಗಿರುತ್ತೆ. ಸೊ ಯಾವ ರೀತಿಯಲ್ಲಿ ಇದೆಯಪ್ಪ ಇದು ಅಂತಂದ್ರೆ, 500,000 ಒಂದು ಕುಟುಂಬಕ್ಕೆ ಉಚಿತವಾದಂತಹ ಒಂದು ಕವರೇಜ್ ಇರುತ್ತೆ ವರ್ಷಕ್ಕೆ. ಓಕೆ, 500,000 ಅಂತಂದ್ರೆ ಅದು ಒಳ್ಳೆ ಅಮೌಂಟ್ ಅಂತ ನಾವು ಹೇಳ್ಬೋದು.
ಮತ್ತು ಈ ಈ ಅಮೌಂಟಲ್ಲಿ ಅಂದರೆ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳು ಯಾರಪ್ಪ ಆಗ್ತಾರೆ ಅನ್ನೋದು ನಮ್ಮ ಸೋಷಿಯೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ ಡೇಟಾ ಮೇಲೆ ಇದು ಡಿಪೆಂಡೆಂಟ್ ಇರುತ್ತೆ. ಅಂದರೆ ಅವರ ಉದ್ದೇಶ ಏನಪ್ಪ, ಭಾರತದಲ್ಲಿ ಅಟ್ಲೀಸ್ಟ್ 50 ಕೋಟಿ ಜನಸಂಖ್ಯೆ ಇದರ ಕೆಳಗೆ ಬರಬೇಕು. ಈಗ 135 ಕೋಟಿಯಲ್ಲಿ 50 ಕೋಟಿ ಜನಸಂಖ್ಯೆ ಅಟ್ಲೀಸ್ಟ್ ಇದರ ಕೆಳಗೆ ಬಂದರೆ ಏನಾಗುತ್ತೆ, ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಸೋಷಿಯಲ್ ಸೆಕ್ಯೂರಿಟಿ ಕವರೇಜ್ ಬರುತ್ತೆ ಅಂತ ನಾವು ಹೇಳಬಹುದು. ಸೊ ಇಂದಿಗೆ ಹೇಳೋದಂದ್ರೆ 74 ಕೋಟಿ ಕುಟುಂಬಗಳು ಇದರ ಕೆಳಗೆ ಬಂದಿವೆ. ಓಕೆ, ನೆಕ್ಸ್ಟ್. ಸೊ ಇನ್ನು ಕೆಲವು ಫೀಚರ್ಸ್ ಏನಿದೆ ಎಕ್ಸ್ಟ್ರಾ ಅಂತಂದರೆ, ಕುಟುಂಬದ ಗಾತ್ರ ಇರ್ಬೋದು, ಅಂದರೆ ಎಷ್ಟು ದೊಡ್ಡ ಕುಟುಂಬ, 8 ಜನ ಇದ್ದಾರೆ, 10 ಜನ ಇದ್ದಾರೆ, 4 ಜನ ಇದ್ದಾರೆ, ಇದರ ಬೇಸಿಸ್ ಮೇಲೆ ಯಾವುದೇ ರೀತಿಯಲ್ಲಿ ಡಿಪೆಂಡೆಂಟ್ ಆಗೋದಿಲ್ಲ, ವಯಸ್ಸಿನ ಮೇಲೆ ಡಿಪೆಂಡ್ ಆಗೋದಿಲ್ಲ, ಲಿಂಗದ ಆಧಾರದ ಮೇಲೆ ಏನು ನಿರ್ಬಂಧ ಇದರಲ್ಲಿ ಇಲ್ಲ. ಓಕೆ, ಸೊ ಇದು ಬೇರೆ ವಿಮಾ ಯೋಜನೆ. ಅಂದರೆ ಈಗ ಪ್ರೈವೇಟ್ ಇನ್ಶೂರೆನ್ಸ್ಗಿಂತ ಹೇಗೆ ಆಯುಷ್ಮಾನ್ ಭಾರತ್ ಭಿನ್ನ ಅಂತ ನಾವು ಕೇಳಿದಾಗ ಏನಾಗುತ್ತೆ, ಪ್ರೈವೇಟ್ ಇದರಲ್ಲಿ ಏನಾಗುತ್ತೆ, ಆಲ್ರೆಡಿ ಎಕ್ಸಿಸ್ಟಿಂಗ್ ಡಿಸೀಸಸ್ ಏನಿರುತ್ತೆ. ಈಗ ಸೇ ಫಾರ್ ಎಕ್ಸಾಂಪಲ್, ತಮಗೆ ಒಂದು ಬಿ ಪಿ ಕಾಯಿಲೆ ಇದೆ ಅಂತ ಇಟ್ಕೊಳ್ಳಿ. ಸೊ ಬಿ ಪಿ ಕಾಯಿಲೆಯಿಂದ ಸಾಕಷ್ಟು ಕಾಂಪ್ಲಿಕೇಶನ್ಸ್ ಬರುತ್ತೆ ಮುಂದೆ. ಸೊ ಅದು ಹಾರ್ಟ್ನ ಪ್ರಾಬ್ಲಮ್ಗಳಿಗೆ ಲೀಡ್ ಮಾಡಬಹುದು. ಸೊ ಈ ರೀತಿಯಾದಂಥ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಏನಿರುತ್ತಲ್ಲ, ಇನ್ಶೂರೆನ್ಸ್ ನೀವು ತೊಗೊಂಡ ತಕ್ಷಣ ಅದು ಕವರೇಜ್ ಬರೋದಿಲ್ಲ. ಸೊ ಅವರು ಬುದ್ಧಿವಂತಿರ್ತಾರೆ, ಅವ್ರೇನು ಮಾಡ್ತಾರೆ, ಸರಿ ಇದು ನಾನು ನಿಮಗೆ 5 ವರ್ಷಗಳ ನಂತರ, 5 ವರ್ಷ ನೀವು ಪ್ರೀಮಿಯಂ ಕಟ್ಕೋತಾನೆ ಹೋದರೆ 5ನೇ ವರ್ಷದ ನಂತರ ನಾನು ನಿಮಗೆ ಕವರೇಜ್ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಆದರೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ ಯೋಜನೆಯಲ್ಲಿ ಏನಾಗಿದೆ, 1ನೇ ವರ್ಷದಿಂದಲೇ ಅಸ್ತಿತ್ವದಲ್ಲಿರುವ ಕಾಯಿಲೆಗಳಿಗೂ ಕೂಡ ಇದು ಕವರೇಜನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಇದು ಇಟ್ ಇಸ್ ಎ ಮಚ್ ಮಚ್ ಬೆಟರ್ ಪ್ರಾಡಕ್ಟ್ ಕಂಪೇರ್ ಟು ಎನಿ ಪ್ರೈವೇಟ್ ಇನ್ಶೂರೆನ್ಸ್ ಕಂಪನಿ ಅಂತ ನಾವು ಹೇಳಬಹುದು. ಓಕೆ, ಸೊ ಇನ್ನೊಂದು ಏನಾಗುತ್ತೆ ಅಂತಂದರೆ, ಪ್ರೀ ಹಾಸ್ಪಿಟಲೈಸೇಷನ್ ಮತ್ತು ಪೋಸ್ಟ್ ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸಸ್ ಏನಿರುತ್ತಲ್ಲ, ಇದನ್ನು ಸಾಕಷ್ಟು ಇನ್ಶೂರೆನ್ಸ್ಗಳು ಕವರ್ ಮಾಡೋದಿಲ್ಲ. ಅಂದರೆ ಇವರೇನು ಮಾಡ್ತಾರೆ, ತಾವು ಓ ಪಿ ಡಿಗೆ ಹೋದರೆ ಕೊಡೋದಿಲ್ಲ, ಅಲ್ಲಿ ಅಡ್ಮಿಟ್ ಆದಾಗ ಅಲ್ಲಿ ಆಗುವಂತಹ ವೆಚ್ಚಗಳಿಗೆ ಮಾತ್ರ ಇದು ಕೊಡುವಂಥದ್ದು. ಆದರೆ ಈಗ ತಾವೇ ಗಮನಿಸಿರೋ ಹಾಗೆ ಪ್ರೀ ಹಾಸ್ಪಿಟಲೈಸೇಷನ್ ಅಂದರೆ ಹಾಸ್ಪಿಟಲೈಸೇಷನ್ ಆಗೋಕ್ಕಿಂತ ಮುಂಚೆ ಕೂಡ ಸಾಕಷ್ಟು ತಾವು ಖರ್ಚು ಮಾಡಿಬಿಟ್ಟಿರ್ತೀರಿ. ಅದು ಡಯಾಗ್ನೋಸ್ಟಿಕ್ಸ್ ಇರ್ಬೋದು, ಬೇರೆ ಟೆಸ್ಟ್ಗಳಿರಬಹುದು, ಮಾತ್ರೆ ಔಷಧಿಗಳಿರ್ಬೋದು, ಎಕ್ಸೆಟ್ರಾ. ಸೊ ಇವುಗಳು ಮತ್ತು ಹಾಸ್ಪಿಟಲೈಸೇಷನ್ ಹೊರಗೆ ಬಂದ್ರಂತ, ಹಾಸ್ಪಿಟಲಿಂದ ಹೊರಗೆ ಬರ್ತಾನೆ ಅವ್ರದ್ದು ದೊಡ್ಡ ಲಿಸ್ಟ್ ರೆಡಿ ಮಾಡಿಕೊಡ್ತಾರೆ, ನೋಡಿ ಇದೆಲ್ಲ ಮಾತ್ರೆಗಳನ್ನು ನೀವು ತಗೊಳ್ಳೇಬೇಕು ಅಂತ ಹೇಳಿ. ಸೊ ಆ ಮಾತ್ರೆಗಳಿಗೆ ಕೂಡ 1000 ರೂಪಾಯಿಗಳು ಖರ್ಚು ಆಗೇ ಆಗುತ್ತೆ. ಸೊ ಈ ರೀತಿಯ ಬಡ ಕುಟುಂಬದಿಂದ ಬಂದಂಥವರು ಯಾವ ರೀತಿಯಲ್ಲಿ ಇದನ್ನು ಅಫೋರ್ಡ್ ಮಾಡೋದಕ್ಕಾಗತ್ತೆ, ಮಾಡೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಇನ್ಶೂರೆನ್ಸ್ ಅವರು ಕೂಡ ಹಣ ಇದಕ್ಕೆ ಕೊಡದೇ ಇರೋದ್ರಿಂದ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್, ನಿನ್ನೆ ಕೂಡ ನಾವು ಕ್ಲಾಸಲ್ಲಿ ಮಾತಾಡ್ತಿರೋ ಹಾಗೆ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಹೆಲ್ತ್ ಮೇಲೆ ತುಂಬ ಹೆಚ್ಚುತ್ತ ನಮ್ಮಲ್ಲಿ ಹೋಗುತ್ತೆ. ಅಂದರೆ 70% ಜನ ನಮ್ಮಲ್ಲಿ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ನೇ ಮಾಡುವಂಥದ್ದು ಹೆಲ್ತ್ ಮೇಲೆ. ಅದನ್ನು ತಡೆಯಬೇಕು ಅನ್ನೋದ್ರಿಂದ ಇಲ್ಲಿ ಮಾಡಿದರೆ ಆಯುಷ್ಮಾನ್ ಭಾರತ ಯೋಜನೆಯಲ್ಲಿ ಪ್ರೀ ಹಾಸ್ಪಿಟಲೈಸೇಷನ್ ಮತ್ತು ಪೋಸ್ಟ್ ಹಾಸ್ಪಿಟಲೈಸೇಷನ್ ಎರಡೂ ಎಕ್ಸ್ಪೆನ್ಸಸ್ಸನ್ನು ಸರ್ಕಾರವೇ ಭರಿಸ್ತಾ ಇದೆ. ಓಕೆ, ಸೊ ಪ್ರೀಮಿಯಂ ಈ ಒಂದು ಎಷ್ಟು, ಇದು ಯಾವ ಒಂದು ರೇಷ್ಯೋದಲ್ಲಿ ಸ್ಟೇಟ್ ಮತ್ತು ಸೆಂಟ್ರ್ ಹಂಚಿಕೊಳ್ಳುತ್ತೆ, ಜನರಲ್ಲಿ 60-40 ರೇಷ್ಯೋದಲ್ಲಿ ಇರುತ್ತೆ. ಸೊ ಕೆಲವು ಸ್ಟೇಟ್ಗಳಿಗೆ 90-10 ಕೊಡ್ತಾರೆ, ಎಕ್ಸಾಂಪಲ್ ನಾರ್ತ್ ಈಸ್ಟ್ ಸ್ಟೇಟ್ಗಳಿಗೆ, ಕೆಲವು ಸ್ಟೇಟ್ಗಳಿಗೆ 100% ಕವರೇಜನ್ನು ಸೆಂಟ್ರೇ ಕೊಡ್ತಾ ಇದೆ. ಓಕೆ, ಮತ್ತು ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರವನ್ನು ಸ್ಥಾಪಿಸಿದ್ದಾರೆ, ನ್ಯಾಷನಲ್ ಹೆಲ್ತ್ ಅಥಾರಿಟಿ ಅಂತ ಹೇಳಿ. ಸೊ ಇವರು ಏನು ಮಾಡ್ತಾರಪ್ಪ ಅಂತಂದರೆ, ರಾಜ್ಯ ಸರ್ಕಾರಗಳೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡು ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಂದರೆ ಆಯುಷ್ಮಾನ್ ಭಾರತ ಯೋಜನೆಯನ್ನು ಅನುಷ್ಠಾನವನ್ನು ಗೊಳಿಸ್ತಾ ಇದ್ದಾರೆ. ಓಕೆ, ಇಲ್ಲಿ ರಾಜ್ಯದಲ್ಲೂ ಕೂಡ ಏನು ಮಾಡಿದರೆ, ಅಲ್ಲಿ ಆರೋಗ್ಯ ಪ್ರಾಧಿಕಾರ ಇರೋ ಹಾಗೆ ರಾಜ್ಯ ಆರೋಗ್ಯ ಸಂಸ್ಥೆಗಳನ್ನ ಇಲ್ಲಿ ಹುಟ್ಟು ಹಾಕಿದ್ದಾರೆ, ಈ ಒಂದು ಒಳ್ಳೆಯದಂತಹ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ. ನೆಕ್ಸ್ಟ್, ವಿಪತ್ತು ಅಪಾಯವನ್ನು ಕಡಿಮೆ ಮಾಡುವಂತಹ ಅಂತಾರಾಷ್ಟ್ರೀಯ ದಿನ. ಸೊ 13 ಅಕ್ಟೋಬರನ್ನು ನಾವೇನು ಮಾಡ್ತಾ ಇದ್ದೀವಿ, ಇಂಟರ್ನ್ಯಾಷನಲ್ ಡೇ ಫಾರ್ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್ ಅಂತ ಹೇಳಿ ಇದಕ್ಕೆ ಆಚರಿಸ್ತಾ ಇದ್ದೀವಿ. ಸೊ ಇದು ಏನಪ್ಪ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್, ಏನಿದು ವಿಪತ್ತು ಅಂತಂತಂದರೆ ಏನಾಗುತ್ತೆ, 2015ರಲ್ಲಿ ಸೆಂಡೈ ಫ್ರೇಮ್ವರ್ಕ್ ಅಂತ ಹೇಳಿ ಕರೀತಾರೆ. ಸೊ ಸೆಂಡೈ ಫ್ರೇಮ್ವರ್ಕ್ ಒಂದು ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ ಆಗುತ್ತೆ, ಇದು ನಾನ್ ಬೈಂಡಿಂಗ್ ಅಗ್ರಿಮೆಂಟ್ ಆಗಿರುತ್ತೆ. ಅಂದರೆ ಏನಪ್ಪ, ಒಂದು ದೇಶದಲ್ಲಿ ವಿಪತ್ತನ್ನು ಕಡಿಮೆ ಮಾಡುವಂತಹ ಒಂದು ಉದ್ದೇಶ ಇದು ಹೊಂದಿರುತ್ತೆ. ಈಗ ನಮ್ಮಲ್ಲೇ ನೀವು ನೋಡಿರ್ಬೋದು, ಸಾಕಷ್ಟು ನೈಸರ್ಗಿಕ ವಿಪತ್ತುಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ. ಅದು ಫ್ಲಡ್ಸ್ ಇರಬಹುದು, ಅದು ಡ್ರಾಟ್ಸ್ ಇರಬಹುದು, ಅಥವಾ ಅದು ಕೋಸ್ಟಲ್ ಎರೋಜನ್ ಇರಬಹುದು, ಅದು ಸುನಾಮಿ ಇರಬಹುದು. ಓಕೆ, ಸಾಕಷ್ಟು ಈಗ ಹೀಟ್ ವೇವ್ಸ್ ಕೂಡ ಬರೋದಕ್ಕೆ ಶುರು ಆಗ್ಬಿಟ್ರೆ, ಈ ರೀತಿಯಾದಂತಹ ನ್ಯಾಚುರಲ್ ಡಿಸಾಸ್ಟರ್ಸ್ಗಳಿಗೆ ಒಳಗಾದಾಗ ಏನಾಗುತ್ತೆ, ನಮಗೆ ಸೋಷಿಯಲ್, ಪೊಲಿಟಿಕಲ್ ಮತ್ತು ಎಕನಾಮಿಕ್ ಹಾನಿಗಳು ಉಂಟಾಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಕಡಿಮೆ ಮಾಡ್ತಾ ಹೋದಾಗ ಏನಾಗುತ್ತೆ, ನಮ್ಮ ಎಕನಾಮಿಕ್ ಅಭಿವೃದ್ಧಿ ಏನಿರುತ್ತಲ್ಲ, ನಾವು ಎಕನಾಮಿಕ್ ಅಭಿವೃದ್ಧಿ ಏನು ಮಾಡ್ಕೊತ ಹೋಗಿರ್ತೀವಿ, ಅದು ಸಸ್ಟೈನ್ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸೇ ಫಾರ್ ಎಕ್ಸಾಂಪಲ್, ಈಗ ಒಂದು ದೊಡ್ಡ ಸಿಟಿ, ಈಗ ಚೆನ್ನೈ ಅಂತ ಸಿಟಿ, ಒಂದು ಮುಂಬೈ ಅಂತ ಸಿಟಿ, ಈಗ ಸುನಾಮಿಗೆ ಒಳಪಟ್ಟು ಅದು ಮುಳುಗಿ ಹೋದರೆ
ಅಲ್ಲಿ ಆಗುವಂತಹ ಎಕನಾಮಿಕ್ ನಷ್ಟವನ್ನು ನಾವು ಊಹಿಸಲಿಕ್ಕೂ ಸಾಧ್ಯವಿಲ್ಲ. ಓಕೆ, ಸೊ ಇಷ್ಟು ವರ್ಷಗಳ ಕಾಲ ಈ ಒಂದು ಕುಟುಂಬಗಳು ಏನು ಉಳಿಸ್ಕೊಳ್ತಾ ಬಂದು ಅದು ಒಂದೇ ಏಟಿನಲ್ಲಿ ನಾಶ ಆಗಿ ಹೋಗ್ಬಿಡುತ್ತೆ. ಸೊ ಈ ರೀತಿ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ರು, ಸೆಂಡೈ ಎನ್ನುವಂತಹ ಒಂದು ಜಾಗದಲ್ಲಿ ಸೇರಿ ಸೆಂಡೈ ಫ್ರೇಮ್ವರ್ಕ್ ಎನ್ನುವಂತಹ ಒಂದು ಫ್ರೇಮ್ವರ್ಕ್ ಅಗ್ರಿಮೆಂಟ್ ಅನ್ನು ಹೊರತಂದಿದ್ದಾರೆ. ಸೊ ಇದು ನಾನ್ ಬೈಂಡಿಂಗ್ ಅಗ್ರಿಮೆಂಟ್ ಆಗಿರೋದ್ರಿಂದ ಲೀಗಲಿ ಬೈಂಡಿಂಗ್ ಏನಿಲ್ಲ, ಆದರೆ ಆ ಒಂದು ದೇಶಗಳಿಗೆ ಇದನ್ನು ಬಿಟ್ಟಿದ್ದು, ಅವರು ಯಾವ ರೀತಿಯಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಸೊ ಸೆವೆನ್ ಸ್ಟೆಪ್ ಫ್ರೇಮ್ವರ್ಕ್ ಇರುತ್ತೆ ಇದೆ. ಆ್ಯಕ್ಚುಲಿ ಇದನ್ನು ಸೆಂಡೈ ಸೆವೆನ್ ಕ್ಯಾಂಪೇನ್ ಅಂತಲೇ ಕರಿತೀವಿ. ಓಕೆ, ಸೊ ಸೆಂಡೈ ಸೆವೆನ್ ಕ್ಯಾಂಪೇನ್ ಏನಿದ್ದು ಇದನ್ನು ಯು ಎನ್ ಸೆಕ್ರೆಟರಿ ಜನರಲ್ ಅವರು ಕಾಯಿನ್ ಮಾಡಿದ್ದು, ಇದನ್ನು ಅವರು ಪ್ರಮೋಟ್ ಮಾಡ್ತಿದ್ದಾರೆ. ಅಂದರೆ 2020 ಏಳು ಗುರಿಗಳು ಏನು ನಾವು ಮಾತಾಡ್ಕೊಂಡಿದ್ವಿ ಸೆಂಡೈ ಫ್ರೇಮ್ವರ್ಕ್ನಲ್ಲಿ, ಇದನ್ನು ನಾವು ಇದು ಮೀಟ್ ಮಾಡುವಂತಹ, ಇದನ್ನು ಒಂದು ನಾವು ರೀಚ್ ಮಾಡುವಂತಹ ಕೆಲಸವನ್ನು ಮಾಡಬೇಕು, ಇದಕ್ಕೆ ದೇಶಗಳಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ಯು ಎನ್ ಸೆಕ್ರೆಟರಿ ಜನರಲ್ ಅವರು ಏನು ಮಾಡಿದ್ರು, ಸೆಂಡೈ ಸೆವೆನ್ ಕ್ಯಾಂಪೇನ್ ಅಂತಲೇ ಕೂಡ ಲಾಂಚ್ ಮಾಡ್ತಾರೆ. ಸೊ ಇದೇನಿದೆ ಸೆಂಡೈ ಫ್ರೇಮ್ವರ್ಕ್ ಅನ್ನೋದನ್ನು ದಯವಿಟ್ಟು ಒಂದ್ಸರಿ ಓದ್ಕೊಳ್ಳಿ. ಓಕೆ, ಸೊ ಇದು ಜನರಲಿ ಸೆಂಡೈ ಫ್ರೇಮ್ವರ್ಕಲ್ಲಿ ಫ್ರೇಮ್ವರ್ಕಲ್ಲಿ ಏನಿದೆ ಅನ್ನೋದು ಕೇಳೋದಿಲ್ಲ. ಎಕ್ಸಾಮ್ನಲ್ಲಿ ಕೇಳುವಂಥದ್ದು ಏನಪ್ಪ ಅಂತಂದರೆ ಸೆಂಡೈ ಫ್ರೇಮ್ವರ್ಕ್ ಯಾವುದು ರಿಲೇಟೆಡ್ ಇದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಲೇಟೆಡ್ ಇದೆ ಅನ್ನೋದು ತಮಗೆ ಗೊತ್ತಿರಬೇಕು. ಸೆಂಡೈ ಫ್ರೇಮ್ವರ್ಕ್ ಬರೋದಕ್ಕಿಂತ ಮುಂಚೆ ಏನಿತ್ತಪ್ಪ, ಹ್ಯೂಗೋ ಫ್ರೇಮ್ವರ್ಕ್ ಫಾರ್ ಆಕ್ಷನ್ ಇತ್ತು, ಹ್ಯೂಗೋ ಫ್ರೇಮ್ವರ್ಕ್ ಫಾರ್ ಆಕ್ಷನ್ ಅಂತ ಕರಿತೀವಿ. 2005 ಅದನ್ನು ಸೈನ್ ಮಾಡಿರ್ತಾರೆ. ಮಾಹಿತಿ ಹಕ್ಕು ಕಾಯ್ದೆಗೆ 15ನೇ ವಾರ್ಷಿಕೋತ್ಸವ. ಸೊ 2005 ಬಂದಂತಹ ಮಾಹಿತಿ ಹಕ್ಕು ಕಾಯ್ದೆಗೆ ಇಂದಿಗೆ 15 ವರ್ಷಗಳು ಆಗಿದೆ. ಓಕೆ, ಸುಮಾರು 20-30 ವರ್ಷಗಳ ಹೋರಾಟದ ನಂತರ, ಸತತವಾದ ಹೋರಾಟದ ನಂತರ ನಮಗೆ ರೈಟ್ ಟು ಇನ್ಫಾರ್ಮೇಷನ್ ಅನ್ನುವಂತಹ ಆ್ಯಕ್ಟನ್ನು ಸರ್ಕಾರ ಪಾಸ್ ಮಾಡುತ್ತೆ. ಸೊ ಯಾಕೆ ಇದು ರೈಟ್ ಟು ಇನ್ಫಾರ್ಮೇಷನ್ ಬೇಕು ಅನ್ನೋದನ್ನು ನಿನ್ನೆ ಕೂಡ ನಾನು ಕ್ಲಾಸಲ್ಲಿ ನಾನು ಹೇಳಿದ್ದೀನಿ. ಗುಡ್ ಗವರ್ನೆನ್ಸ್ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ನಾವು ಡಿಸ್ಕಸ್ ಮಾಡಿದ್ವಿ, ಯಾವ ಒಂದು ಪರಿಧಿಯಡಿಯಲ್ಲಿ, ಇ ಗವರ್ನೆನ್ಸ್ ಪರಿಧಿಯಡಿಯಲ್ಲಿ. ಸೊ ಇ ಗವರ್ನೆನ್ಸ್ ಬಗ್ಗೆ ಮಾತಾಡ್ತಾ ನಾವು ಹೇಳಿದ್ವಿ, ಇ ಗವರ್ನೆನ್ಸ್ ಯಾಕೆ ಬೇಕು ನಮಗೆ, ನಮಗೆ ಯಾಕೆ ಬೇಕಪ್ಪ ಅಂದರೆ ಗುಡ್ ಗವರ್ನೆನ್ಸ್ ಸ್ಥಾಪಿಸೋದಕ್ಕೋಸ್ಕರ. ಸೊ ಗುಡ್ ಗವರ್ನೆನ್ಸ್ ಅಂದ್ರೆ ಅದು ಅಕೌಂಟಬಲ್ ಆಗಿರಬೇಕು. ಯಾವುದೇ ಒಂದು ಸಂಸ್ಥೆ ಇರುತ್ತೆ, ಯಾವುದೇ ಒಂದು ಸರ್ಕಾರ ಇವತ್ತು ನಾಗರಿಕರಿಗೆ ಅಕೌಂಟಬಲ್ ಆಗಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಟ್ರಾನ್ಸ್ಪರೆಂಟ್ ಇರಬೇಕು ಅಂದರೆ ಕಂಪ್ಲೀಟ್ ಆದಂತಹ ಒಂದು ಪಾರದರ್ಶಕವಾದಂಥ ಒಂದು ವ್ಯವಸ್ಥೆ ಇರ್ಬೋದು. ಅಕೌಂಟಬಲ್ ಅಂದರೆ ಹೊಣೆಗಾರಿಕೆಯನ್ನು ಒತ್ಕೊಳ್ಬೇಕಾಗತ್ತೆ. ಓಕೆ, ಮತ್ತು ಸಿಟಿಸನ್ ಫ್ರೆಂಡ್ಲಿ ಇರಬೇಕಾಗತ್ತೆ, ಮತ್ತು ಸಿಟಿಸ್ ಕನ್ಸೆನ್ಸಸ್ ಓರಿಯೆಂಟೆಡ್ ಇರಬೇಕಾಗತ್ತೆ, ಮತ್ತು ಸಿಟಿಸನ್ ಓರಿಯೆಂಟೆಡ್ ಇರಬೇಕಾಗತ್ತೆ, ಮತ್ತು ಸಿಟಿಸನ್ ಪಾರ್ಟಿಸಿಪೇಷನ್ ಕೂಡ ಭಾಳ ಮುಖ್ಯ. ಓಕೆ, ಸೊ ಸಿಟಿಸನ್ ಪಾರ್ಟಿಸಿಪೇಷನ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಒನ್ ಸೈಡೆಡ್ ಇದರಲ್ಲಿ ಅದು ಹೋಗ್ತಾ ಇರುತ್ತೆ. ಸೊ ಇದನ್ನು ಒಂದು ಕಾರ್ಯಗತಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ವಿ, 2005 ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟನ್ನು ಪಾಸ್ ಮಾಡ್ತಾರೆ. ಸೊ ಇದರ ಮೂಲಕ ಏನಪ್ಪ ಅಂತಂದರೆ, ಸರ್ಕಾರದಲ್ಲಿ ಇರುವಂತಹ ಎಲ್ಲ ದಾಖಲೆಗಳನ್ನು ಯಾವುದೇ ನಾಗರಿಕರು ಬಂದು ಅದನ್ನು ನೋಡಬಹುದು ಎನ್ನುವಂತಹ ಒಂದು ಕಾಯ್ದೆ. ಇದನ್ನು ಜನರಿಕಾಗಿ ನಾನು ಹೇಳ್ತಾ ಇದ್ದೀನಿ, ಕೆಲವು ಸೆನ್ಸಿಟಿವ್ ಇನ್ಫಾರ್ಮೇಷನ್ಸ್ ಇರುತ್ತೆ. ಎಕ್ಸಾಂಪಲ್, ಅಫಿಷಿಯಲ್ ಸೀಕ್ರೆಟ್ಸ್ ಆ್ಯಕ್ಟ್ ಗಡಿಯಲ್ಲಿ ಏನು ಅದನ್ನು ಪ್ರೊಟೆಕ್ಟ್ ಮಾಡಿರ್ತಾರೆ ಅದನ್ನು ಬಿಟ್ಟು, ಓಕೆ, ಅದು ಬಿಟ್ಟು ಯಾವುದೇ ಒಂದು ಯೋಜನೆಗಳ ಬಗ್ಗೆ ತಾವು ತಿಳ್ಕೋಬೇಕಾಗಿದೆ, ಯಾವುದೊಂದು ಸ್ಕೀಮ್ ಗೊತ್ತಾಗಬೇಕಾಗಿದೆ, ಅಥವಾ ಈಗ ಸೇ ಫಾರ್ ಎಕ್ಸಾಂಪಲ್ KPSCಲಿ ತಾವೆಲ್ಲ ಎಕ್ಸಾಮ್ ಬರೆದಾಗ ನಾವು ತಾವು ಆನ್ಸರ್ ಕೀಗಳಿಗೆ ಅಪ್ಲೈ ಮಾಡ್ಬೋದು, ತಮ್ಮ ಆನ್ಸರ್ ಪೇಪರ್ಗಳಿಗೆ ಅಪ್ಲೈ ಮಾಡ್ಬೋದು. KPSC ಕೂಡ ಒಂದು ಸಾರ್ವಜನಿಕ ಸಂಸ್ಥೆ ಆಗಿರೋದ್ರಿಂದ ಮತ್ತು ಅದಕ್ಕೆ ಸರ್ಕಾರದಿಂದ ಹಣ ಹೋಗೋದ್ರಿಂದ ಅವರು RTAಗಳಿಗೆ ಬರ್ತಾರೆ. ಸೊ ಅವರುಗಳಿಂದ ನೀವು ಅಪ್ಲಿಕೇಶನ್ ಹಾಕಿ ನಿಮ್ಮ ಆನ್ಸರ್ ಸ್ಕ್ರಿಪ್ಟ್ಗಳನ್ನ ಕೂಡ ತರಿಸ್ಕೋಬೋದಾಗಿದೆ. ಸೊ ಇದು ಏನಪ್ಪ, ಇದು ಮ್ಯಾಜಿಕ್ ಆಫ್ RTA Act. ಓಕೆ, ಸೊ ಇದರಿಂದ ಏನಾಗ್ತದೆ, ನೀವು ಆ ಸಂಸ್ಥೆಯನ್ನು ಅಕೌಂಟಬಲ್ ಮಾಡ್ತಾ ಇದ್ದೀರಿ. ಓಕೆ, ಸೊ ಅದು ನೀವು ಹೇಳ್ತಿದ್ದೀರಿ ಇದರ ಮೂಲಕ ಏನು ಹೇಳ್ತಿದ್ದೀರಿ, ನೀವು ಹೊಣೆಗಾರಿಕೆಯನ್ನು ಹೊತ್ಕೊಳ್ಬೇಕು, ಸರಿಯಾದ ರೀತಿಯಲ್ಲಿ ನೀವು ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ಹೇಳ್ತಿದ್ರಿ. ಯಾವುದೇ ಒಂದು ಯೋಜನೆ, ಈಗ ಸೇ ಫಾರ್ ಎಕ್ಸಾಂಪಲ್ ಮಹಾತ್ಮಾ ಗಾಂಧಿ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ ಬರ್ತದೆ ಅಂತ ಇಟ್ಕೊಳ್ಳಿ. ಸೊ ಅದರಲ್ಲಿ ಹಣ ಡಿಸ್ಬರ್ಸ್ ಕರೆಕ್ಟಾಗಿ ಆಗ್ತಾ ಇದೆಯಲ್ವಾ, ಜಾಬ್ ಕರೆಕ್ಟಲ್ಲಿ ಕರೆಕ್ಟಾಗಿ ಎಂಟ್ರಿ ಆಗ್ತಾ ಇದೆಯಲ್ವಾ, ನಿಮಗೆ ಡೌಟ್ ಬಂತ, ನೀವು ಡೈರೆಕ್ಟಾಗಿ ಹೋಗಿ RTA ಅಪ್ಲಿಕೇಶನಲ್ಲೇ ಹಾಕ್ಬೋದು. ಸೊ ಅವರು ಕೆಲವು ದಿನಗಳೊಳಗಾಗಿ, ಜನರಲಿ ಏನಾಗುತ್ತೆ 30 ಡೇಸ್ ಅಥವಾ 60 ಡೇಸ್ ಟೈಮ್ ಇರುತ್ತೆ, ಇದರ ಒಳಗಾಗಿ ತಮಗೆ ಅವರು ರಿಪ್ಲೈ ಮಾಡಲೇಬೇಕಾಗತ್ತೆ. ರಿಪ್ಲೈ ಮಾಡಲಿಲ್ಲ ಅಂದರೆ ಏನು ಮಾಡ್ಬೋದು, ಅವರ ಮೇಲಿನ ಅಧಿಕಾರಿಗಳಿಗೆ ತಾವು ಹೋಗಿ ದೂರನ್ನು ಸಲ್ಲಿಸಬಹುದಾಗತ್ತೆ. ಸೊ ಒಂದು ಒಳ್ಳೆ ಹೈರಾರ್ಕಿಕಲ್ ಸಿಸ್ಟಮನ್ನು ಮಾಡಿರ್ತಾರೆ. ಸ್ಟೇಟಲ್ಲಿ ಏನಂತ ಕರೀತಾರೆ ಇದಕ್ಕೆ, ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನ್ ಅಂತ ಹೇಳಿ ಕರೀತಾರೆ. ಸೆಂಟ್ರಲ್ ಏನಂತ ಕರೀತಾರೆ, ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್. ಸೊ ಇಲ್ಲಿರುವಂತಹ ಕಾಂಪೋಸಿಷನ್, ಮತ್ತು ಇದು ಸ್ಟ್ಯಾಟ್ಯೂಟರಿ ಬಾಡಿನ, ಕಾನ್ಸ್ಟಿಟ್ಯೂಷನ್ ಬಾಡಿನ, ಸಾಂವಿಧಾನಿಕವಾದಂತಹ ಒಂದು ಸಂಸ್ಥೆಯೇ ಅಲ್ಲವೇ ಎನ್ನುವಂತಹ ಒಂದು ತಿಳುವಳಿಕೆ ತಮಗೆ ಇರಬೇಕು. ಇದು ಸಾಂವಿಧಾನಿಕವಾದ ಸಂಸ್ಥೆ ಅಲ್ಲ. ಯಾಕೆ, ಇದು ಒಂದು ಶಾಸನಬದ್ಧ ಸಂಸ್ಥೆಯಾಗಿದೆ. ಅಂದರೆ 2005 ಬಂದಂತಹ RTA Act ಏನಿದೆಯಲ್ಲ, ಅದರ ಕೆಳಗೆ ಇದು ಬರುವಂಥದ್ದು. ಓಕೆ, ಸೊ
ಅಲ್ಲಿ ಏನಾಗುತ್ತೆ, ಒಬ್ಬರು ಚೀಫ್ ಇನ್ಫಾರ್ಮೇಶನ್ ಕಮಿಷನರ್ ಇರ್ತಾರೆ ಮತ್ತು ಇನ್ಫಾರ್ಮೇಶನ್ ಕಮಿಷನರ್ಸ್ ಇರ್ತಾರೆ. ಓಕೆ, ಸ್ಟೇಟಲ್ಲಿ ಏನಾಗುತ್ತೆ, ಸ್ಟೇಟಲ್ಲಿ ಕೂಡ ಸ್ಟೇಟ್ ಚೀಫ್ ಇನ್ಫಾರ್ಮೇಶನ್ ಕಮಿಷನರ್ಸ್ ಇರ್ತಾರೆ ಮತ್ತು ಇನ್ಫಾರ್ಮೇಶನ್ ಕಮಿಷನರ್ಸ್ ಇರ್ತಾರೆ. ಓಕೆ, ನೆಕ್ಸ್ಟ್ ನಾವು ನೋಡೋದ್ರೆ ಆರ್ ಟಿ ಐ ಅನುಷ್ಠಾನ ಯಾವ ರೀತಿಯಲ್ಲಿ ಆಗ್ತಾ ಇದೆ. ಸೊ ಇದೊಂದು ಮೇನ್ಸ್ ಪ್ರಶ್ನೆ ಆಗಿರೋದ್ರೆ ತುಂಬ ಹೆಚ್ಚಿಗೆ ನಾನು ಡಿಸ್ಕಸ್ ಮಾಡೋದಕ್ಕೆ ಹೋಗೋದಿಲ್ಲ, ಆದರೆ ಸ್ವಲ್ಪ ಒಂದು ಮಟ್ಟದಲ್ಲಿ ನಾವು ಹೇಳ್ಬೋದು ಅಂತಂತಂದ್ರೆ ಬಾಕಿ ಇರುವಂತಹ ಪ್ರಕರಣಗಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತದೆ. ಓಕೆ, ಸೊ ಎಷ್ಟೋ ಕಡೆ ಏನಾಗ್ತದೆ, ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಅಂತ ಅವ್ರು ಏನು ಸ್ಥಾಪನೆ ಮಾಡಬೇಕಾಗಿರುತ್ತೆ ಅನ್ನೋ ಹುದ್ದೆನ ನಾಮಕ ವ್ಯವಸ್ಥೆ ಸ್ಥಾಪನೆ ಮಾಡಿರ್ತಾರೆ. ಇದು ಒಂದು ಏನಾಗಿರುತ್ತೆ, ಪ್ರಭಾರಿ ಹುದ್ದೆ ಆಗಿಬಿಟ್ಟಿರುತ್ತೆ. ಸೊ ಯಾರೋ ಒಬ್ಬರು ಅದರಲ್ಲಿ ಇನ್ಚಾರ್ಜ್ ಅಂತ ಇರ್ತಾರೆ, ಅಥವಾ ಏನಾಗಿರುತ್ತೆ ಯಾರಿಗೋ ಹೆಚ್ಚುವರಿ ಹೊಣೆಗಾರಿಕೆಯನ್ನು ಕೊಟ್ಟಿರ್ತಾರೆ. ಸೊ ಡೆಡಿಕೇಟೆಡ್ ಆದಂತಹ ಒಂದು ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಅಲ್ಲಿ ಇರೋದಿಲ್ಲ. ಇದ್ರ ಮೂಲಕ ಏನಾಗುತ್ತೆ, ಯಾವ ಅಪ್ಲಿಕೇಶನ್ಸ್ ಬರ್ತಾನೆ ಇರುತ್ತೆ ಸಂಸ್ಥೆಗಳಿಗೆ, ಅದನ್ನು ಪ್ರೊಸೆಸ್ ಮಾಡೋದಕ್ಕೆ ಅವರಿಗೆ ಹ್ಯೂಮನ್ ರಿಸೋರ್ಸ್ ಇರೋದಿಲ್ಲ. ಓಕೆ, ಇದರಿಂದ ಏನಾಗ್ತದೆ, ಬಾಕಿ ಇರುವಂತಹ ಪ್ರಕರಣಗಳು ಹೆಚ್ಚುತ್ತಾ ಹೋಗ್ತದೆ ಮತ್ತು ಮೇಲ್ಮನವಿಗಳು. ಸೊ ಏನು ಇಲ್ಲಿ ಇನ್ಫಾರ್ಮೇಶನ್ ಅಲ್ಲಿ ಡಿನೈ ಆಗಿದೆ, ಆ ಡಿನೈ ಆಗಿರೋದ್ರ ವಿರುದ್ಧ ಇವರು ಮೇಲ್ಮನವಿ ಏನು ಹೋಗಿರ್ತಾರಲ್ಲ, ಇದು ಕೂಡ ಸಾಕಷ್ಟು ಹೆಚ್ಚಿದೆ. ಯಾಕೆ ಅಂತಂದ್ರೆ ಸಾಕಷ್ಟು ಮಾಹಿತಿ ಆಯೋಗಗಳಲ್ಲಿ ಖಾಲಿ ಹುದ್ದೆಗಳಿದೆಯಂತೆ. ಓಕೆ, ಅಂದ್ರೆ ಈಗ ಇಷ್ಟೋ ಕಡೆ ಇನ್ಫಾರ್ಮೇಶನ್ ಕಮಿಷನರ್ಸೇ ಇಲ್ಲ. ಓಕೆ, ಸೊ ಇನ್ಫಾರ್ಮೇಶನ್ ಆರ್ ಟಿ ಐ ಏನು ಒಂದು ಆಕ್ಟ್ ಇದೆ, ಇದರ ವಾಚ್ ಡಾಗ್ ಆಗಬೇಕಾದಂತಹ ಇನ್ಫಾರ್ಮೇಶನ್ ಕಮಿಷನರ್ಸೇ ಇಲ್ಲ ಅಂತಂದಾಗ ಅದರ ಒಂದು ನಾಮಿನೇಷನ್ ಸರ್ಕಾರ ಮಾಡದೇ ಇಲ್ಲ ಅಂದಾಗ, ಅಪಾಯಿಂಟ್ಮೆಂಟ್ಗಳು ಆಗ್ತಾನೆ ಇಲ್ದಿರುವಾಗ ಯಾವ ರೀತಿಯಲ್ಲಿ ಸರ್ಕಾರದ ಕಮಿಟ್ಮೆಂಟ್ ಇದೆ ಆರ್ ಟಿ ಐನ ಅನುಷ್ಠಾನಗೊಳಿಸಲಿಕ್ಕೆ ಅನ್ನೋದನ್ನು ತಾವು ವಿಚಾರ ಮಾಡಬಹುದು. ಸೊ ಇದು ಸ್ಟೇಟ್ ಟು ಸ್ಟೇಟ್ ವೇರಿ ಆಗುತ್ತೆ. ಸೊ ಕರ್ನಾಟಕದಲ್ಲಿ ನಾವು ಮಧ್ಯದಲ್ಲಿದ್ದೀವಿ. ಓಕೆ, ಸೊ ತೀರಾ ಕೆಳಮಟ್ಟದಲ್ಲೂ ಇಲ್ಲ, ತೀರಾ ಒಳ್ಳೆಯದಂಥ ಒಂದು ಪರ್ಫಾರ್ಮೆನ್ಸ್ ಕೂಡ ನಾವು ಮಾಡಿಲ್ಲ, ಮಧ್ಯಮಟ್ಟದಲ್ಲಿ ಇದ್ದೇವೆ. ಓಕೆ, ಸೊ ಇದರ ಅನಾಲಿಸಿಸನ್ನು ಮೇನ್ಸ್ ಕ್ಲಾಸ್ಗಳಲ್ಲಿ ಹೆಚ್ಚಾಗಿ ಮಾಡೋಣ. ಓಕೆ, ಸೊ ಈಗ ನಾನು ಹೇಳಿದ್ದೆಲ್ಲ ಆಲ್ಮೋಸ್ಟ್ ಒಂದು ನೋಟ್ಸ್ ಟೈಪಲ್ಲಿ ನಿಮಗೆ ಹಾಕಿದ್ದೇನೆ. ನೆಕ್ಸ್ಟ್ ಭಾರತ್ ಮಾಲಾ ಪ್ರೋಗ್ರಾಮ್. ಸೊ ಭಾರತ್ ಮಾಲಾ ಪ್ರೋಗ್ರಾಮ್ ಏನಪ್ಪ ಅಂದರೆ, ತಾವು ಕೇಳಿರ್ಬೋದು ನ್ಯಾಷನಲ್ ಹೈವೇ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅಂತ ಹೇಳಿ ಲಾಂಚ್ ಮಾಡಿದ್ರು. ಸೊ ನ್ಯಾಷನಲ್ ಹೈವೇ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನು, ಗೋಲ್ಡನ್ ಕ್ವಾಡರ್ ಲ್ಯಾಟರಲ್ ಅಂತೆಲ್ಲ ತಾವು ಕೇಳಿರ್ಬಹುದು. ಉತ್ತರದಿಂದ ದಕ್ಷಿಣ ಮತ್ತು ಈಸ್ಟ್ನಿಂದ ವೆಸ್ಟ್, ಈ ಎರಡು, ಸೇ ಫಾರ್ ಎಕ್ಸಾಂಪಲ್ ನಮ್ಮ ಪೂರ್ವದ ಬಂದರಾದಂತಹ ಕೋಲ್ಕಟ್ಟಾಯಿಂದ ಹಿಡಿದು ಗುಜರಾತನ್ನು ಕನೆಕ್ಟ್ ಮಾಡೋಂಥದ್ದಿರ್ಬೋದು. ಓಕೆ, ಅಥವಾ ಉತ್ತರದ ದಿಲ್ಲಿಯಿಂದ ಹಿಡಿದು ಕನ್ಯಾಕುಮಾರಿಯನ್ನು, ಕಾಶ್ಮೀರದಿಂದ ಹೇಳ್ಬೋದು ನಾವು, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯನ್ನು ಕನೆಕ್ಟ್ ಮಾಡುವಂತಹ ಒಂದು ರೋಡ್ ನೆಟ್ವರ್ಕನ್ನು ನಮ್ಮಲ್ಲಿ ಮಾಡಬೇಕು ಅಂತ ಹೇಳಿ ಗೋಲ್ಡನ್ ಕ್ವಾರ್ಟರ್ ಲೇಟರ್ಲ್ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ತರ್ತಾರೆ. ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಯಾರಪ್ಪ ಅಂದರೆ NHAA ಅನ್ನೋ ಸಂಸ್ಥೆ. ಓಕೆ, ನ್ಯಾಷನಲ್ ಹೈವೇ ಅಥಾರಿಟೀಸ್ ಆಫ್ ಇಂಡಿಯಾ ಅಂತೇಳಿ. ಸೊ ಇದಕ್ಕೆ ಈ ಪ್ರೋಗ್ರಾಮ್ಗೆ ಏನಂತ ಕರೀತಾರೆ, ನ್ಯಾಷನಲ್ ಹೈವೇ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತೇಳಿ ಕರೀತಿದ್ರು. ಈಗ ಇದಕ್ಕೆ ಸ್ವಲ್ಪ ಉತ್ತೇಜನ ಕೊಟ್ಟು ಇದರನ್ನು ಒಂದು ಯೋಜನೆಯನ್ನು ವಿಸ್ತರಿಸ್ತಾ ಭಾರತ್ ಮಾಲಾ ಎನ್ನುವಂತಹ ಒಂದು ಯೋಜನೆಯನ್ನು ಹೊರತಂದಿದ್ದಾರೆ. ಸೊ ಇದು ಕೂಡ ಹೊರತಂದು ಆಲ್ಮೋಸ್ಟ್ 5-6 ವರ್ಷಗಳ ಆಯಿತು. ಸೊ ಇದನ್ನು ಜಸ್ಟ್ ಒಂದು ಮೆಲುಕು ಹಾಕೋಣ ಅನ್ನೋದಕ್ಕೋಸ್ಕರ ಈ ಸ್ಲೈಡನ್ನು ಹಾಕಿದ್ದೇನೆ. ಇಲ್ಲಿ ಏನಪ್ಪ ಇದರ ಮೂಲಕ ಮಾಡ್ತಾರಂಥದ್ದು, ಎಕನಾಮಿಕ್ ಕಾರಿಡಾರ್ಸ್ಗಳನ್ನ ಮಾಡ್ತಿದ್ದಾರೆ. ಸೊ ಯಾಕೆ, ಎಕನಾಮಿಕ್ ಕಾರಿಡಾರ್ ಇದ್ದಷ್ಟು ಅಲ್ಲಿಯ ಒಂದು ಆರ್ಥಿಕ ಉತ್ತೇಜನ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ಬೆಂಗಳೂರು ಚೆನ್ನೈ ಎಕನಾಮಿಕ್ ಕಾರಿಡಾರ್, ಇಲ್ಲಿ ಇರುವಂತಹ ಎಲ್ಲ ಒಂದು ಒಂದು ಪ್ರಾಪರ್ ಸ್ಟ್ರಿಪ್ನಲ್ಲಿ ಒಂದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ನಾವು ಬಿಲ್ಡ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಅದಕ್ಕೋಸ್ಕರ ಕಾರಿಡಾರ್ಗಳು ಬಹಳ ಮುಖ್ಯ ಆಗ್ತವೆ. ಇಂಟರ್ ಕಾರಿಡಾರ್ ಮತ್ತು ಫೀಡರ್ ರೂಟ್, ಸೊ ಇದರ ಮೇನ್ ಕಾರಿಡಾರ್ ಸುತ್ತಮುತ್ತ ಇಂಟರ್ ಕಾರಿಡಾರ್ಗಳನ್ನ ಮಾಡಿಕೊಂಡು ಅದಕ್ಕೆ ಫೀಡರ್ ರೂಟ್ಗಳನ್ನ ಕೊಡ್ತಾ ಹೋಗುವಂಥದ್ದು. ನ್ಯಾಷನಲ್ ಕಾರಿಡಾರ್ ಎಫಿಷಿಯನ್ಸಿ ಇಂಪ್ರೂವ್ಮೆಂಟ್ ಪ್ರೋಗ್ರಾಮ್, ಬಾರ್ಡರ್ ರೋಡ್ಸ್ ಅಂಡ್ ಇಂಟರ್ನ್ಯಾಷನಲ್ ಕನೆಕ್ಟಿವಿಟಿ ಪ್ರೋಗ್ರಾಮ್. ಬಾರ್ಡರ್ ರೋಡ್ಸ್ ಅನ್ನೋದು ಇವಾಗ ಸಾಕಷ್ಟು ಮುಖ್ಯ. ಮೊನ್ನೆ ಕೂಡ ತಾವು ನೋಡಿರ್ಬೋದು ರಾಜನಾಥ್ ಸಿಂಗ್ ಅವರು 44 ಬ್ರಿಡ್ಜ್ಗಳನ್ನ ಉದ್ಘಾಟನೆ ಮಾಡ್ತಾರೆ. ಅದು ನಮ್ಮ ಹಿಮಾಚಲ ಪ್ರದೇಶದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ, ಅಸ್ಸಾಂನಲ್ಲಿ ಮತ್ತು ಅರುಣಾಚಲ ಪ್ರದೇಶದಲ್ಲಿ, ಇಂತಹ ಈ ಏನು ಗುಡ್ಡಗಾಡು ಪ್ರದೇಶಗಳಿದಾವಲ್ಲ ಇಲ್ಲೇ ಇರುವಂಥದ್ದು. ಸೊ ಬಾರ್ಡರ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ಸಾಕಷ್ಟು ನೆಗ್ಲೆಕ್ಟ್ ಆಗ್ತಾ ಬಂದಿತ್ತು. ಸೊ ಅದನ್ನು ಭಾರತ್ ಮಾಲಾ ಯೋಜನೆ ಅಡಿಯಲ್ಲಿ ಇಂಪಿಟಸ್ ಅನ್ನು ಕೊಡ್ತಾರೆ. ಸೊ ಮೊನ್ನೆ ಕೂಡ ಅಟಲ್ ಟನಲ್ ಓಪನ್ ಆಗಿದ್ದಂಥದ್ದನ್ನು ತಾವು ಸ್ಮರಿಸಬಹುದು. ಮತ್ತು ಇಂಟರ್ನ್ಯಾಷನಲ್ ಕನೆಕ್ಟಿವಿಟಿ ಕಡೆದು ನಾವು ಗಮನ ಕೊಡ್ತೇವೆ. ಸೇ ಫಾರ್ ಎಕ್ಸಾಂಪಲ್ BBIN ಕಾರಿಡಾರ್ ಅಂತ ಕರಿತೀವಿ, ಭೂತಾನ್, ಬಾಂಗ್ಲಾದೇಶ್, ಇಂಡಿಯಾ ಮತ್ತು ನೇಪಾಲ್ ಕಾರಿಡಾರ್, ಈ ಇಂಟರ್ನ್ಯಾಷನಲ್ ರೂಟ್ಸನ್ನು ಕನೆಕ್ಟ್ ಮಾಡುವಂಥದ್ದು. ಸೊ ಇಂಡಿಯಾ ಮ್ಯಾನ್ಮಾರ್ ಟ್ರೈಲೆಟ್ರಲ್ ಹೈವೇ ಬಗ್ಗೆ ಮೊನ್ನೆ ಮಾತಾಡಿದ್ವಿ, ಲೊಕೇಶ್ ಪಾಲಿಸಿ ಬಗ್ಗೆ ಮಾತಾಡಬೇಕಾದಾಗ. ಸೊ ಅಲ್ಲೂ ಏನು ಹೇಳಿದ್ವಿ, ಭಾರತದ ನಾರ್ತ್ ಈಸ್ಟ್ ರೀಜನಿಂದ ಹಿಡಿದು ಮ್ಯಾನ್ಮಾರ್ಗೆ ಹೋಗಿ ಥೈಲೆಂಡನ್ನು ಕನೆಕ್ಟ್ ಮಾಡುವಂತಹ ಒಂದು ಪ್ರೋಗ್ರಾಮನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಬಗ್ಗೆ ಏನು ಮಾತಾಡಿದ್ವಿ, ಏನು ಜೊತೆಗೆ ಏನು ಮಾತಾಡಿದ್ವಿ ನಾವು ಅವತ್ತು, ಕಲಾದಾನ್ ಮಲ್ಟಿ ಮೋಡಲ್ ಟ್ರಾನ್ಸ್ಪೋರ್ಟ್ ಕಾರಿಡಾರ್ ಬಗ್ಗೆ ಕೂಡ ಮಾತಾಡಿದ್ವಿ. ಸೊ ಇದು ಕೂಡ ಏನಾಗುತ್ತೆ, ಒಂದು ಟ್ರಾನ್ಸ್ಪೋರ್ಟ್ ಕನೆಕ್ಟಿವಿಟಿಯನ್ನು ಎನ್ಹಾನ್ಸ್ ಮಾಡುವಂತಹ ಒಂದು ಪ್ರೋಗ್ರಾಮ್ ಆಗಿರುತ್ತೆ. ನಂತರ ಕೋಸ್ಟಲ್ ರೋಡ್ಸ್, ಪೋರ್ಟ್ ಕನೆಕ್ಟಿವಿಟಿ, ಗ್ರೀನ್ ಫೀಲ್ಡ್ ಎಕ್ಸ್ಪ್ರೆಸ್ ವೇಸ್ ಮತ್ತು NHDP ಅಡಿಯಲ್ಲಿ ಉಳಿದಿರುವಂತಹ ಒಂದು ಕಾರ್ಯಗಳನ್ನ ಮುಗಿಸುವಂತಹ ಕೆಲಸ, ಇದು ಭಾರತ್ ಮಾಲೆಯ ಅಡಿಯಲ್ಲಿ ಬರುವಂಥದ್ದು. ಓಕೆ, ಸೊ
ಸೊ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರೋದವ್ರು ಯಾರು NHAI ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾ. ನೆಕ್ಸ್ಟ್ ಟಾಪಿಕ್ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್. ಸೊ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅನ್ನೋಂಥದ್ದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿದೆ. ಸೊ ಇದು ಬಹಳ ಮುಖ್ಯವಾದಂತಹ ಸಂಸ್ಥೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದಾಗ ಇದು ಆ್ಯಂಟಿ ಮನಿ ಲಾಂಡ್ರಿಂಗ್ ಆ್ಯಂಡ್ ಟೆರರಿಸಮ್ ಫೈನಾನ್ಸಿಂಗ್. ಓಕೆ, ಸೊ ಟೆರರಿಸ್ಟ್ ಫೈನಾನ್ಸಿಂಗ್ ಆಗಬಾರದು ಮತ್ತು ಮನಿ ಲಾಂಡ್ರಿಂಗ್ ಅಂದರೆ ನನಗೆ ಈಗ ಹವಾಲಾ ರೂಟ್ ಮೂಲಕ ಸಾಕಷ್ಟು ಮನಿ ಲಾಂಡ್ರಿಂಗ್ ಆಗ್ತಿದೆ ಅನ್ನೋದು ನಮಗೆ ಗೊತ್ತಾಗಿದೆ. ಈಗ ಸಾಕಷ್ಟು ನಮ್ಮಲ್ಲಿರುವಂತಹ ಬಿಸ್ನೆಸ್ ಮ್ಯಾನ್ಗಳು ವಿರುದ್ಧ ಕೇಸ್ ಇದೆ, ಮನಿ ಲಾಂಡ್ರಿಂಗ್ ಮಾಡ್ತಿದ್ದಾರೆ ಹವಾಲಾ ರೂಟ್ಗಳ ಮೂಲಕ ಇವರು ಅಥವಾ ರೌಂಡ್ ಟ್ರಿಪ್ಪಿಂಗ್ ಮಾಡ್ತಿದ್ದಾರೆ ಅನ್ನೋದು. ಸೊ ಇದನ್ನು ತಡೆಯೋದಕ್ಕೋಸ್ಕರ ನಾವೇನು ಮಾಡ್ತಿದ್ದೀವಿ, ಒಂದು ಇಂಟರ್ನ್ಯಾಷನಲ್ ಸಂಸ್ಥೆಯನ್ನು ಮಾಡ್ಕೊಂಡಿದ್ದೀವಿ, ಫೈನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್ ಅಂತೇಳಿ. ಇಲ್ಲಿ ಜಗತ್ತಿನಾದ್ಯಂತ ಆಲ್ಮೋಸ್ಟ್ ಎಲ್ಲ ರಾಷ್ಟ್ರಗಳು ಇದರ ಒಂದು ಅಡಿಯಲ್ಲಿದೆ, ಭಾರತ ಕೂಡ ಇದೆ. ಸೊ ಏನಕ್ಕಿದೆ ನ್ಯೂಸಲ್ಲಿ ಇದೆಯಪ್ಪ ಅಂತಂತಂದರೆ ಏನು ಮಾಡ್ತು, ಇದು ಇದರ ವರದಿಯಲ್ಲೇ ಹೇಳ್ತು, ಪಾಕಿಸ್ತಾನದ ಪ್ರಗತಿಯು 2019ಕ್ಕೆ ಹೋಲಿಸಿದರೆ 2020ರಲ್ಲಿ ಬದಲಾಗದೆ ಹಾಗೆ ಉಳಿದಿದೆ ಅಂತ ಹೇಳಿ. ಸೊ ತಮಗೆಲ್ಲ ಗೊತ್ತಿರಬಹುದು ಪಾಕಿಸ್ತಾನ ಏನಾಗ್ತಿದೆ, ಸ್ಟೇಟ್ ಸ್ಪಾನ್ಸರ್ ಆಫ್ ಟೆರರಿಸಮ್ ಅಂತ ಹೇಳಿ ನಾನು ಕರಿತೀನಿ. ಅಂದರೆ ಆ ಒಂದು ದೇಶವೇ ಟೆರರಿಸಮ್ನ ಸಪೋರ್ಟ್ ಮಾಡ್ತಾ ಇದೆ ಅನ್ನೋ ಒಂದು ಅಲಿಗೇಷನ್ ಎಲ್ಲರೂ ಮಾಡ್ತಿದ್ದಾರೆ. ಸೊ ಇದು ಸರಿಯಾ ತಪ್ಪ ಎನ್ನುವಂಥದ್ದನ್ನು ನಾವು ಅದರ ಒಂದು ಎಕನಾಮಿಕ್ ಅನಾಲಿಸಿಸ್ ಮಾಡಿ ನೋಡಿದಾಗ FATF ಏನು ಮಾಡ್ತೀವಿ, FATF ಒಂದು ನ್ಯೂಟ್ರಲ್ ಆದಂಥ ಸಂಸ್ಥೆ ಅಲ್ವಾ. ಈಗ ನಾವು ಮಾಡಿ ಹೇಳಿದ್ರೆ ಅವರೇನು ಹೇಳ್ತಾರೆ, ಇಲ್ಲ ಭಾರತದವರು ಹೇಳ್ತಿದ್ದಾರೆ ನಮ್ಮ ಅವರು ಭಾರತದವರು ನಮ್ಮ ಶತ್ರುಗಳು, ಹಾಗಾಗಿ ಇದು ನ್ಯೂಟ್ರಲ್ ರಿಪೋರ್ಟ್ ಆಗಿರೋದಿಲ್ಲ ಅಂತೇಳಿ. ಸೊ ಆದರೆ FATF ಆದಂತಹ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಅದರ ಬಗ್ಗೆ ಏನು ಹೇಳ್ತಿದೆ ಅಂತಂದರೆ, ಇಲ್ಲಿ ಇವರು ತೊಗೊಂಡಿರುವಂತಹ ಆ್ಯಕ್ಷನ್ಸ್ಗಳು ಏನಿದೆಯಲ್ಲ, ಆ್ಯಂಡ್ ಮನಿ ಲಾಂಡ್ರಿಂಗ್ ವಿರುದ್ಧ ಅಥವಾ ಟೆರರಿಸಮ್ ಫೈನಾನ್ಸಿಂಗ್ ವಿರುದ್ಧ ತೊಗೊಂಡಿರುವಂಥ ಆ್ಯಕ್ಷನ್ಗಳು ಸಾಕಾಗೋದಿಲ್ಲ, 50 ಪಾಯಿಂಟ್ಗಳನ್ನ ಮಾಡಿಕೊಡ್ತಾರೆ. ಈ 50 ಪಾಯಿಂಟ್ಗಳನ್ನ ತಾವು ಇಂಪ್ಲಿಮೆಂಟ್ ಮಾಡಿತ್ತಾ 2019ರಲ್ಲಿ ಇವರು ಹೇಳ್ತಾರೆ, ಮತ್ತು ಪಾಕಿಸ್ತಾನವನ್ನು ಗ್ರೇ ಲಿಸ್ಟಲ್ಲಿ ಹಾಕ್ತಾರೆ. FATF ಎರಡು ಲಿಸ್ಟ್ ಮೇಂಟೈನ್ ಮಾಡುತ್ತೆ, ಯಾವುದಪ್ಪ, ಒಂದು ಬ್ಲ್ಯಾಕ್ ಲಿಸ್ಟ್ ಅಂತ ಕರಿತೀವಿ, ಇನ್ನೊಂದು ಗ್ರೇ ಲಿಸ್ಟ್ ಅಂತ ಕರಿತೀವಿ. ಬ್ಲ್ಯಾಕ್ ಲಿಸ್ಟ್ ಅಂದರೆ ಏನು, ಯಾರಿವರು ಕೋಆಪರೇಟ್ ಮಾಡದಿರುವಂತಹ ಟೆರಿಟರಿಗಳು. ಈಗ ಸೇ ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ದೇಶಕ್ಕೆ ನಾವು ಬರ್ತೀವಿ, ನಮಗೆ ಡೌಟ್ ಇದೆ, ನೀವು ಟೆರರಿಸಮ್ ಫೈನಾನ್ಸಿಂಗನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಬುಕ್ಸನ್ನು ಓಪನ್ ಮಾಡಿ ಅಂತ ನಾವು ಹೇಳ್ತೀವಿ, ನಿಮ್ಮ ಅಕೌಂಟ್ಸ್ ಓಪನ್ ಮಾಡಿ ನಮಗೆ ಕೊಟ್ಟು ನೀವು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿದಾಗ ಏನು ಮಾಡ್ತೀವಿ, ನಿಮ್ಮನ್ನು ನಮ್ಮಲ್ಲಿ ನಾವು ಸೇರಿಸ್ಕೋತೀವಿ. ಆದರೆ ನೀವು ಕೋಆಪರೇಟ್ ಮಾಡ್ತಾ ಇಲ್ಲ ಅಂದಾಗ ನಾವೇನು ಮಾಡ್ತೀವಿ ಅಂತಂದರೆ, ನಾವು ಇದನ್ನು ಬ್ಲ್ಯಾಕ್ ಲಿಸ್ಟ್ ಅಡಿಯಲ್ಲಿ ಸೇರಿಸ್ತೀವಿ. ಸೊ ಬ್ಲ್ಯಾಕ್ ಲಿಸ್ಟ್ ಅಡಿಯಲ್ಲಿ ತಾವು ಸೇರಿದ್ರೆ ಏನಾಗುತ್ತೆ, ಎಕನಾಮಿಕ್ ಸ್ಯಾಂಕ್ಷನ್ಸ್ ಬೀಳ್ತಾ ಹೋಗುತ್ತೆ, ಮತ್ತು ಬೇರೆ ದೇಶಗಳು ತಮ್ಮಲ್ಲಿ ಹೂಡಿಕೆಯನ್ನು ಮಾಡೋದಕ್ಕೆ ಬಯಸೋದಿಲ್ಲ. ಹಾಗಾಗಿ ಈ ಭಯದಿಂದ ಏನಾಗುತ್ತೆ, ಯಾವ ದೇಶವು FATF ಬ್ಲ್ಯಾಕ್ ಲಿಸ್ಟ್ ಅಡಿಯಲ್ಲಿ ಬರೋದಕ್ಕೆ ಇಷ್ಟಪಡುವಂಥದ್ದಿಲ್ಲ. ಇದರ ಜೊತೆಗೆ FATF ಏನು ಮಾಡುತ್ತೆ, ಒಂದು ಗ್ರೇ ಲಿಸ್ಟನ್ನು ಕೂಡ ಮೇಂಟೈನ್ ಮಾಡ್ತದೆ. ಗ್ರೇ ಲಿಸ್ಟ್ ಅಂದರೆ ಏನಪ್ಪ ಅಂತಂದರೆ, ಬ್ಲ್ಯಾಕ್ ಲಿಸ್ಟ್ಗೆ ತುಂಬ ಹತ್ತಿರ ಇರುವಂತಹ ಒಂದು ದೇಶಗಳು, ಅಂದರೆ ಇವರ ಮೇಲೆ ನಮಗೆ ಡೌಟ್ ಇದೆ ಅನ್ನುವಂಥ ಒಂದು ದೇಶಗಳು ಏನಿದಾವಲ್ಲ, ಅಂಥವನ್ನು ನಾವು ಗ್ರೇ ಲಿಸ್ಟಲ್ಲಿ ಹಾಕಿರ್ತೀವಿ. ಸೊ ಪಾಕಿಸ್ತಾನ ಇಂಥ ಒಂದು ಗ್ರೇ ಲಿಸ್ಟಲ್ಲಿದೆ. ಸೊ ಈ ಗ್ರೇ ಲಿಸ್ಟಲ್ಲಿ 2019ರಲ್ಲಿ ಅವರು ಹೋದರು. ಸೊ ಭಾರತ ಏನು ಮಾಡ್ತಿದೆ, ಇವರು ಖಂಡಿತವಾಗ್ಲೂ ಟೆರರಿಸಮ್ ಫೈನಾನ್ಸಿಂಗ್ ಮಾಡ್ತಿದ್ದಾರೆ, ಇವ್ರನ್ನ ಬ್ಲ್ಯಾಕ್ ಲಿಸ್ಟಲ್ಲಿ ನೀವು ಹಾಕಬೇಕು ಅಂತ ಹೇಳಿ ಭಾರತ ಪ್ರೆಷರ್ ಹಾಕ್ತಾ ಇದೆ. ಸೊ ಅದಕ್ಕೆ ಅವ್ರೇನು ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಸೊ ಆಯಿತು ನಾವು ನೋಡ್ತೀವಿ, ಇದು ನಿಜವಾಗ್ಲೂ ಅವರು ಟೆರರಿಸಮ್ ಫೈನಾನ್ಸಿಂಗನ್ನು ಮಾಡಿದ್ರೆ ನಾವು ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕ್ತೀವಿ ಅಂತ ಹೇಳಿ ಗ್ರೇ ಲಿಸ್ಟಲ್ಲಿ ಇವಾಗ ಹಾಕಿದ್ದಾರೆ. ಮತ್ತು 2020 ಅವರೇ ಹೇಳಿದಾಗೆ ಪಾಕಿಸ್ತಾನದ ಧೋರಣೆ ಏನಿದೆಯಲ್ಲ ಭಯೋತ್ಪಾದನೆಯ ಕುರಿತು, ಇದು ಬಹಳ ಚೇಂಜ್ ಏನೂ ಆಗಿಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಅದರ ಅರ್ಥ ಏನಪ್ಪ ಅಂತಂದರೆ, ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಬ್ಲ್ಯಾಕ್ ಲಿಸ್ಟ್ ಆಗುವಂತಹ ಚಾನ್ಸಸ್ ಹೆಚ್ಚಿದೆ. ಓಕೆ, ಸೊ ಆಲ್ರೆಡಿ ಆರ್ಥಿಕ ಆಘಾತದಿಂದ ಬಸವಳಿದಿರುವಂತಹ ಪಾಕಿಸ್ತಾನಕ್ಕೆ ಇದು ಇನ್ನೊಂದು ದೊಡ್ಡ ಆಘಾತವನ್ನು ನೀಡಲಿದೆ ಎನ್ನುವುದನ್ನು ನಾವು ಹೇಳಬಹುದು. ಓಕೆ, ಕೊನೆಯಲ್ಲಿ ಸಣ್ಣ ಸಣ್ಣ ಒಂದು ಕರೆಂಟ್ ಅಫೇರ್ ತುಣುಕುಗಳು ಅಂತ ಹೇಳ್ಬೋದು, ಇದನ್ನು ನಾವು ಬುಲೆಟ್ಸ್ ಅಂತ ಹೇಳಿ ಕರಿತೀವಿ. ಸೊ ಮೊದಲನೇ ಬುಲೆಟ್ ಏನಪ್ಪ ಅಂತಂದರೆ, ಬ್ರಹ್ಮ ಕಮಲ ಹೂವುಗಳು ಉತ್ತರಾಖಂಡದ ಚಮೋಲಿಯಲ್ಲಿ ಅರಳಲು ಪ್ರಾರಂಭ ಆಗಿದೆ ಅಂಥೇಳಿ. ಸೊ ಏನಿದು ಇದರ ಒಂದು ಯುನೀಕ್ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಸನ್ ಸೆಟ್ ಆದ ನಂತರ ಇದು ಅರಳುತ್ತೆ. ಓಕೆ, ಸೊ ಎಲ್ಲ ಹೂಗಳು ತಾವು ನೋಡಿರ್ಬೋದು ಸನ್ರೈಸ್ ಆದ ನಂತರ ಅರಳುವಂಥದ್ದು. ಸೊ ಈ ಹೂವು ಸ್ಪೆಷಾಲಿಟಿ ಏನು, ಸನ್ಸೆಟ್ ಆದ ನಂತರ ಅರಳುತ್ತೆ ಮತ್ತು ವರ್ಷಕ್ಕೊಮ್ಮೆ ಮಾತ್ರವೇ ಅರಳುವಂಥದ್ದು. ಓಕೆ, ಸೊ ಇದು ಹಿಮಾಲಯಕ್ಕೆ ಎಂಡಮಿಕ್ ಆಗಿರುವಂತಹ ಒಂದು ಸ್ಪೀಷೀಸ್ ಆಗಿರುತ್ತೆ. ಇದರ ವೈಜ್ಞಾನಿಕವಾದಂತಹ ಹೆಸರು ಸಾಸೆರಾ ಒಬ್ಬಲ್ಲಾಟ ಅಂತ ಹೇಳಿ. ಓಕೆ, ಸೊ ಇದರ ವೈಜ್ಞಾನಿಕವಾದಂತಹ ಹೆಸರು ಮುಖ್ಯ ಆಗುತ್ತೆ. ಇದು ಎಲ್ಲಿ ಎಂಡಮಿಕ್ ಆಗಿದೆ, ಯಾವ ರಾಜ್ಯದ ಹೂವು, ಇದು ಉತ್ತರಾಖಂಡದ ರಾಜ್ಯ ಹೂವು ಎನ್ನುವಂತಹ ಒಂದು ಸ್ಟೇಟಸನ್ನು ಅವರು ಕೊಟ್ಟಿದ್ದಾರೆ. ಓಕೆ, ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಏಷ್ಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್. ಸೊ $1.5 billion ಭಾರತದಲ್ಲಿ ಇದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಸೊ ಯಾವುದರಲ್ಲಿ, ಕೋವಿಡ್ 19 ಹೋರಾಟದಲ್ಲಿ. ಓಕೆ,
ಸೊ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿರೋದು ಮುಖ್ಯ ಆಗೋದಿಲ್ಲ, ಆದರೆ ಬ್ಯಾಂಕ್ ಬಗ್ಗೆ ಕೆಲವು ಡೀಟೇಲ್ಸ್ ಮುಖ್ಯ ಆಗುತ್ತೆ. ಸೊ ಇದೊಂದು ಮಲ್ಟಿಲ್ಯಾಟ್ರಲ್ ಬ್ಯಾಂಕ್ ಆಗಿರುತ್ತೆ. 2016 ಇದನ್ನ ಸ್ಥಾಪನೆ ಮಾಡ್ತಾರೆ. ಬ್ರಿಕ್ಸ್ ಏನಿದೆಯಲ್ಲ ಇವರುಗಳು ಇದನ್ನು ಸೇರಿ ಇದನ್ನು ಸ್ಥಾಪನೆ ಮಾಡಿದಂಥದ್ದು. ಉದ್ದೇಶ ಏನು? ಏಷ್ಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್, ಹೆಸರೇ ಹೇಳೋದು ಹಾಗೆ ಏಷ್ಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡೋದಕ್ಕೆ ಇನ್ವೆಸ್ಟನ್ನೇ ಇವರು ಮಾಡ್ತಾರೆ. ಓಕೆ, ಸೊ ಮೂಲಸೌಕರ್ಯಗಳು ಸಾಕಷ್ಟು ಕೊರತೆ ಇರುವಂತಹ ಒಂದು ಖಂಡ ಯಾವುದು? ಏಷ್ಯಾದಲ್ಲಿ. ಸೊ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಬ್ಯಾಂಕ್ ಯಾವುದಪ್ಪ? AIIB ಆಗಿರುತ್ತೆ. ಇದು ಎಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ? ಬೀಜಿಂಗ್, ಚೀನಾದಲ್ಲಿ. ಓಕೆ, ಸೊ ಇಂಡಿಯಾ ಕೂಡ ಇದರ ಒಂದು ಫೌಂಡಿಂಗ್ ಮೆಂಬರ್ ಆಗಿರುತ್ತೆ. ಈಗ 103 ಸದಸ್ಯರನ್ನ ಒಳಗೊಂಡಿದೆ. ಓಕೆ, ಸೊ ಇದು ಚೈನಾ ಲೆಡ್ ಬ್ಯಾಂಕ್ ಅಂತ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ, ಲೇಹ್ನ ಕಾರ್ದುಂಗ್ಲಾ ಪಾಸ್ನಲ್ಲಿ ಏರ್ ಫೋರ್ಸ್ ಸ್ಕೈ ಡೈವಿಂಗ್ ಲ್ಯಾಂಡಿಂಗ್ ದಾಖಲೆಯನ್ನು ಸೃಷ್ಟಿಸಿದೆ. ಸೊ ಏರ್ ಫೋರ್ಸ್ನ ಸೈನಿಕರು ಏನು ಮಾಡಿದರೆ, ಸ್ಕೈ ಡೈವಿಂಗ್ ಮಾಡಿ ಕಾರ್ದುಂಗ್ಲಾ ಪಾಸಲ್ಲಿ ಇಳಿದು ಒಂದು ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಓಕೆ, ಸೊ ದಾಖಲೆಯಲ್ಲೂ ಮುಖ್ಯ ಆಗೋದಿಲ್ಲ, ಇಲ್ಲಿ ಏನಾಗುತ್ತೆ, ಜಾಗ್ರಫಿ ಮುಖ್ಯ ಆಗುತ್ತೆ. ಸೊ ಕಾರ್ದುಂಗ್ಲಾ ಅನ್ನೋದು ಇಲ್ಲಿದೆ. ಸೊ ಲಡಾಖ್ ಕೇಂದ್ರಾಡಳಿತ ಪ್ರದೇಶ ಇರುವಂತಹ ಲೇ ಪ್ರಾಂತ್ಯದಲ್ಲಿ ಕಾರ್ದುಂಗ್ಲಾ ಪಾಸ್ ಇರುತ್ತೆ. ಓಕೆ, ಸೊ ಇಟ್ ಇಸ್ ಆಲ್ಸೋ ಒನ್ ಆಫ್ ದ ಹೈಯೆಸ್ಟ್ ಮೋಟರಬಲ್ ರೋಡ್ಸ್ ಇನ್ ದ ವರ್ಲ್ಡ್ ಅನ್ನೋದು ಕೂಡ ನಾವು ಹೇಳ್ತೀವಿ. ಓಕೆ, ಸೊ ಇದು ಲಡಾಖ್ ಶ್ರೇಣಿಯಲ್ಲಿದೆ ಮತ್ತು ಇಲ್ಲಿ ಶೋಕ್ ಮತ್ತು ನ್ಯೂಬ್ರಾ ಕಣಿವೆಯ ಹೆಬ್ಬಾಗಿಲು ಎಂದು ಇದನ್ನು ಕರೀತಾರೆ. ಓಕೆ, ನೆಕ್ಸ್ಟ್ ಇ ಸಂಜೀವಿನಿ. ಸೊ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಇದು ಬರುತ್ತೆ. ಇದು ಬೇಸಿಕಲಿ ಏನಪ್ಪ ಅಂದರೆ ಟೆಲಿಮೆಡಿಸಿನ್ ಯೋಜನೆ. ಸೊ ಈಗ ತಮಗೆ ಗೊತ್ತಿರ್ಬೋದು, COVID-19 ಸಿಚುವೇಶನ್ ಇರುವಂಥ ಒಂದು ಸಮಯದಲ್ಲಿ ಯಾರು ಕೂಡ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಇಷ್ಟಪಡೋದಿಲ್ಲ. ಇದಕ್ಕಿಂತ ಮುಂಚೆನೇ ಸರ್ಕಾರ ಏನು ಮಾಡ್ತು ಅಂದರೆ ಒಂದು ಟೆಲಿಮೆಡಿಸಿನ್ ವ್ಯವಸ್ಥೆಯನ್ನು ಹೊರತಂತು. ಸೊ ಟೆಲಿಮೆಡಿಸಿನ್ ಅಂದರೆ ಏನು? ಯಾವುದೇ ಒಂದು ಪೇಷೆಂಟು ICT ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಯೂಸ್ ಮಾಡೋದ್ರ ಮೂಲಕ ಡಾಕ್ಟರ್ಸ್ಗಳನ್ನ ಸಂಪರ್ಕಿಸಿ ಅದರ ಡಯಾಗ್ನೋಸಿಸನ್ನು ತಿಳ್ಕೊಂಡು ಅದಕ್ಕೆ ಔಷಧಿಗಳನ್ನ ತಗೊಳ್ಳುವಂಥದ್ದು. ಓಕೆ, ಇದನ್ನು ಟೆಲಿಮೆಡಿಸಿನ್ ಅಂತ ಹೇಳಿ ಕರಿತೀವಿ. ಸೊ ಈ ಟೆಲಿಮೆಡಿಸಿನ್ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಇದೆಯಾ ಅಂದಾಗ, ಹೌದು, ಈ ಸಂಜೀವಿನಿ ಎನ್ನುವಂತಹ ಒಂದು ಯೋಜನೆ ಅಡಿಯಲ್ಲಿ ಇದು ಇದೆ. ಸೊ ಇದು ಕೂಡ ಎಕ್ಸಾಮ್ಗೆ ಬಹಳ ಮುಖ್ಯವಾದಂತಹ ಒಂದು ಪಾಯಿಂಟ್ ಆಗಿರುತ್ತೆ. ಇದನ್ನ ನೋಟ್ ಮಾಡ್ಕೋಬೇಕು ತಾವು. ಓಕೆ, ಸೊ ಇದು ಇಂದಿನ ಕರೆಂಟ್ ಅಫೇರ್ಸ್. ತಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾ, ಇನ್ನೂ ಕ್ವೆಶನ್ಸ್ಗಳು ಹೆಚ್ಚು ನಾನು ಮಾಡಬೇಕಾಗತ್ತಾ, ಅಥವಾ ಇನ್ನೂ ಫ್ಯಾಕ್ಟ್ಗಳು ನಾನು ಹೆಚ್ಚು ಮಾಡಬೇಕಾಗತ್ತಾ, ಇನ್ನೂ ಹೆಚ್ಚು ಕವರೇಜನ್ನು ಹೆಚ್ಚು ಮಾಡಬೇಕಾಗತ್ತಾ, ಯಾವುದೇ ಒಂದು ಫೀಡ್ಬ್ಯಾಕ್ ಇರಲಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾವು ಅದನ್ನು ಓದ್ತೇವೆ. ಸೊ ಪೂರ್ತಿ ಟೀಮ್ ಇದೆ, ಅದನ್ನು ಓದಿ ಅದನ್ನು ಯಾವ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು ನಮಗೆ ಸಾಧ್ಯ ಆದರೆ ಅಂತಂದರೆ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಸೊ ಇಷ್ಟ ಆಗಿದ್ದರೆ, ನಿಮಗೂ ಇಷ್ಟ ಆಗಿದ್ರೆ ಅಲ್ಲಿ ಬರ್ರಿ, ನಮಗೂ ಕೂಡ ಖುಷಿ ಆಗುತ್ತೆ ಅದು ನೋಡಿಕೊಂಡಾಗ. ಓಕೆ, ಇದನ್ನೇ ಮುಂದುವರಿಬೇಕು ಅಂತಂದರೆ ತಮ್ಮ ಪ್ರೋತ್ಸಾಹ ಅವಶ್ಯಕತೆ ಇದ್ದೇವೆ. ಓಕೆ, ಥ್ಯಾಂಕ್ ಯು.